morning, students. Welcome to Career Foundation classes for once again. And this is the third class that we have for science. First two classes we have seen drill, vernier, calipers, and screw gauge. Today we are looking for the third class over here. Let us study quickly this class, which may complete the first unit theory part of it, and then we will go forward problems. Now you write down all the connected formulas for the vernier, calipers, and screw gauge, and then whatever I teach henceforth, and then we can go ahead with the problems and the questionnaires also. So let us start with the class scalars and vectors. What is scalar and what is vector? Let us put on the screen what is a scalar quantity, what is vector quantity. A scalar quantity is one which has only magnitude but no direction, which is important here. There are two things we are seeing over here. So one is what magnitude and another is what direction. Any physical quantity has only magnitude, andre magnitude aste irutte, and no direction. So particularly no direction enna pittukolri, we call them as scalar quantity. Example, mass ige magnitude irutthi direction irangilla, length, time idukku magnitude irutthi direction irudilla. So all those which has only magnitude but no direction is called scalar quantity. Iga erdu scalar thagondvi anta tilkolri. Two scalars can be added using simple algebra addition. Algebra addition is plus. For example, 6 kgs plus 5 kgs, 11 kgs of some material, say sugar, rice. It can be easily added. Let's come for the next definition, that is called what? Vectors. Now, what is a vector quantity? A vector quantity is one which has both magnitude and direction. One the bare magnitude itu direction irlilla antandre we call it as what, a scalar quantity. Eradu idre, both magnitude and direction is there. Just check out, both magnitude is there and as well direction is there. Eradu irudadre adakka vector quantity anta helthivu. Idanna ashte sadharanavagi erdu vector quantity add madlik barudilla, because adakke enu irutadre magnitude plus directions. So erdu vectors the magnitude eno easily now add maadibidabodu, adre directions anna now add madlik barudilla. So we will see that later on. Okay, now a vector can be represented by directed line segment. Directed line segment andre eno, idakke line segment anta helutivi. One line ige directed andre en irutade, arrow kottirtar, ee side arrow idre direction from this point to this point, the object is moving from this point to this point on the head. Okay, the length shows the magnitude. Illinda illa length magnitude adra arrow en torisadre direction. So you have to understand that. Okay, so that's a important thing we have to understand. Okay, now we will learn. So you can also see here arrow is given here, directed line segment adra a mele arrow kottar nodre. So that's an important thing that we have to understand. Next part on. Okay, what is the next part about the forces? Bagge force andre onde, vector andre onde. Namma idu diploma alli when we are learning kelavame force anta use martare, parallelogram law of force anta heltare, parallelogram law of vector antu antare, because both has magnitude and direction, both are vector quantities. Now concurrent forces andre yenu, a number of forces meeting at a point are called concurrent forces. So number of forces meeting at a single point. Now example agi adu nodbekandre, for example see yavdo ondu ivu nalku aidu force tholan, ondu eradu force, mooru nalku aidu forces irudare, ondu single point kade bandu meet aadre they are called what, all the forces are called concurrent forces. Ade coplanar means what, any number of forces in the same plane. Any number of forces, 4 5 6 forces igagle ee ondu board alli neevu nodta idiri, say on the screen alli ee arrows ella screen alli idav nodri, say they are along the plane, so it is called what, coplanar forces ant heli navu antivi. So that's an important thing we have to understand. Okay, what is the next thing that we have to learn? Okay, mundindu resultant andre enu, equilibrant andre enu, equilibrium antandre enu.
more important things. This is expected question for the examination. Swalpa carefully adana nave madbeku work madbeku. Okay, now let us take a few of the things. The resultant andre yenri, the resultant of a number of forces acting on a body is that single force which produces the same effect on the body as the combined effect of all the forces acting together. Means what? Suppose one object A is there. Okay. Suppose one object A is there. And on this object, if two forces, they are saying number of forces, if two forces, for example, one force E could act after that, in one force E could act after. So if two forces, number of forces mean 3, 4, 5, but if you take two forces are acting on a body, then a single force which produces the same effect on a body, a single force, eradu force in edala equivalent effect of body mele hakudare. If the single force is producing the same effect on a body as a combined effect of the forces are putting on the body, then that single force is called resultant of the two forces or three forces or number of forces. Okay. It is the effect of two or more forces. It's a simple definition. It's the effect of two or more forces acting at a point. Okay. So, ಇನ್ನೊಂದು ಇಂಪಾರ್ಟೆಂಟ್ ಇಲ್ಲಿ ನೋಟ್ ಮಾಡಬೇಕು ಇಲ್ಲಿ ನೋಡ್ರಿ ಡೈರೆಕ್ಷನ್ ಆಫ್ ದಿ ರಿಸಲ್ಟೆಂಟ್ ಎಲ್ಲಿ ಇರ್ತೈತಿ ಈ ಎರಡು ಫೋರ್ಸ್ ಏನದಾವ ಅದೇ ಡೈರೆಕ್ಷನ್ ಇದು ಇರ್ತದೆ ಡೈರೆಕ್ಷನ್ ಅಂದ್ರೆ ಆ ಸೈಡೇ ಇರ್ತದೆ ಅಂತ ಹೇಳಿ ಸೇಮ್ ಡೈರೆಕ್ಷನ್ ಅಲ್ಲ ಬಟ್ ಆ ಸೈಡೇ ಇರ್ತದೆ ಓಕೆ ಸೊ ದಟ್ ಈಸ್ ಕಾಲ್ಡ್ ವಾಟ್ ಎ ರಿಸಲ್ಟೆಂಟ್ ಇರ್ಬೋದು ಫಾರ್ ಎಕ್ಸಾಂಪಲ್ ಒಂದು ಫೋರ್ಸ್ ಒಂದು ಫೋರ್ಸ್ ಈ ರೀತಿ ಐತೆ ಅಂತ ತಿಳ್ಕೊಳ್ರಿ ಇನ್ನೊಂದು ಫೋರ್ಸ್ನು ಇದೇ ರೀತಿ ಇರೋದಾದ್ರೆ ಮತ್ತೆ ರಿಸಲ್ಟೆಂಟ್ ಅದೇ ಡೈರೆಕ್ಷನ್ ಅಲ್ಲೇನೆ ಬರ್ತದೆ That is important idea what we have to understand. Now come for the equilibrant. Equilibrant andre enu simple like resultant adra opposite direction agirutha. It is a single force acting on a body together with number of forces keeping the body in equilibrium. Equilibrium antandra balanced condition. Disturb agangilla body heng irutade hanga irutade adakke equilibrium position anta helthivi. Adra definition munde ait nodri. ಅದನ್ನ ನೋಡ್ಕೊಂಡ್ ಬಿಡೋಣ ವಾಟ್ ಈಸ್ ಇಕ್ವಿಲಿಬ್ರಿಯಂ ಓಕೆ ಇಕ್ವಿಲಿಬ್ರಿಯಂ ಅಂದ್ರೆ ಏನು ಫೋರ್ಸಸ್ ಆಕ್ಟಿಂಗ್ ಅಟ್ ಅ ಪಾಯಿಂಟ್ ಆರ್ ಸೆಟ್ ಟು ಬಿ ಇನ್ ಇಕ್ವಿಲಿಬ್ರಿಯಂ ಇಫ್ ದ ಪಾಯಿಂಟ್ ಈಸ್ ಅಟ್ ರೆಸ್ಟ್ ಅಂದ್ರೆ ಏನು ಯಾವುದೇ ಒಂದು ಪಾಯಿಂಟ್ ಮೇಲೆ ನಂಬರ್ ಆಫ್ ಫೋರ್ಸಸ್ ಆಕ್ಟ್ ಆಗತ್ತೋ ಅಂತ ತಿಳ್ಕೊಡ್ರಿ ಒಂದು ಎರಡು ಅದ್ರ ಮೇಲೆ ಮೂರು ನಾಲ್ಕು ಡೈರೆಕ್ಷನ್ಲಿಂದ ಆ ಪಾಯಿಂಟ್ ಅನ್ನ ನಾವು ಫಾರ್ ಎಕ್ಸಾಂಪಲ್ ವಿ ಆರ್ ಪುಲ್ಲಿಂಗ್ ಇಟ್ ಜಗ್ತಾ ಇದೇವೆ ಅಂತ ತಿಳ್ಕೊಳ್ರಿ ಅಂಡ್ ದ ಪಾಯಿಂಟ್ ಈಸ್ ನಾಟ್ ಮೂವಿಂಗ್ ಎನಿವೇರ್ ಎಲ್ಲಿಯೂ ಅದು ಮೂವ್ ಆಗುವುದಿಲ್ಲ ಅಷ್ಟೊಂದು ಫೋರ್ಸ್ ಹಾಕಿದ್ರು ಮೂವ್ ಆಗುವುದಿಲ್ಲ ಅದಕ್ಕೇನಂತ ಹೇಳ್ತೇವೆ ನಾವು ದ ಪಾಯಿಂಟ್ ಈಸ್ ಇನ್ ಇಕ್ವಿಲಿಬ್ರಿಯಂ ಫಾರ್ ಎಕ್ಸಾಂಪಲ್ ಟಗ್ ಆಫ್ ವಾರ್ನಲ್ಲಿ ನಾವು ನೋಡ್ತೇವೆ ಎರಡು ಕಡೆಯಿಂದ ಗ್ರೂಪ್ಸ್ ಏನು ಮಾಡ್ತಾರೆ ಎರಡು ಗ್ರೂಪ್ಸು ಅಪೋಸಿಟ್ ಡೈರೆಕ್ಷನ್ಲಿಂದ ಆ ಹಗ್ಗ ಏನಿರ್ತೈತಲ್ಲ ಅದನ್ನು ಎಳಿತಿರ್ತಾರೆ ದೇ ವಿಲ್ ಪುಲ್ ಸೊ ಅಲ್ಲಿ ನಡುವೆ ಗಂಟು ಹಾಕಿರ್ತಾರೆ ದಟ್ ನಾಟ್ ಈಸ್ ದೇರ್ ಅದು ಎಲ್ಲಿ ಹೋಗ್ತಿರೋಂಗಿಲ್ಲ ನೋಡ್ರಿ ಈಕ್ವಲ್ ಫೋರ್ಸಸ್ ಹಾಕಿದ್ರೆ ಎಲ್ಲಿ ಹೋಗ್ತಾರಂಗಿಲ್ಲ ಅವಾಗ ಏನಂತೀವಿ ನಾವು ದಟ್ ಪಾಯಿಂಟ್ ಈಸ್ ಸೆಟ್ ಟು ಬಿ ಇನ್ ಈಕ್ವಿಲಿಬ್ರಿಯಂ ರೆಸ್ಟ್ನಲ್ಲಿ ಐತಾ ಅಂತ ಹೇಳ್ತೀವಿ ಅಷ್ಟೊಂದು ಫೋರ್ಸಸ್ ಅಪೋಸಿಟ್ ಡೈರೆಕ್ಷನ್ನಾಗ ಹಾಕಿದ್ರೂ ಆ ಫೋರ್ಸು ಆ ಪಾಯಿಂಟ್ ಅದು ಏನಿದೆ ಅದನ್ನು ಮೂವ್ ಆಗೋದಿಲ್ಲ ದಟ್ ಈಸ್ ಕಾಲ್ಡ್ ವಾಟ್ ದಿ ಬಾಡಿ ಈಸ್ ಇನ್ ಈಕ್ವಿಲಿಬ್ರಿಯಂ ಆ ರೀತಿ ಈಗ ಈಕ್ವಿಲಿಬ್ರಿಯಂ ಅಂದ್ರೆ ಏನ್ರಿ ಇಟ್ ಈಸ್ ಅ ಸಿಂಗಲ್ ಫೋರ್ಸ್ ಆಕ್ಟಿಂಗ್ ಆನ್ ಅ ಬಾಡಿ ವಿತ್ ಅ ನಂಬರ್ ಆಫ್ ಫೋರ್ಸಸ್ ಕೀಪಿಂಗ್ ದ ಬಾಡಿ ಇನ್ ಈಕ್ವಿಲಿಬ್ರಿಯಂ ಮೀನ್ಸ್ ವಾಟ್ ಇಫ್ ದೇರ್ ಆರ್ ಫೋರ್ ಆರ್ ಫೈವ್ ಫೋರ್ಸಸ್ ಆರ್ ಆಕ್ಟಿಂಗ್ ಆನ್ ಅ ಬಾಡಿ ಮೂವಿಂಗ್ ದ ಬಾಡಿ ಇನ್ ಸಮ್ ಡೈರೆಕ್ಷನ್ ಒಂದು ಸಿಂಗಲ್ ಫೋರ್ಸ್ ಅಪೋಸಿಟ್ ಡೈರೆಕ್ಷನ್ನಲ್ಲಿ ಇಫ್ ಯು ಅಪ್ಲೈ ಒನ್ ಸಿಂಗಲ್ ಫೋರ್ಸ್ ಇನ್ ದ ಅಪೋಸಿಟ್ ಡೈರೆಕ್ಷನ್ ಸಚ್ ದಟ್ ಆಬ್ಜೆಕ್ಟ್ ವಿಲ್ ನಾಟ್ ಮೂವ್ ಎನಿವೇರ್ ದೆನ್ ವಿ ಕಾಲ್ ದಟ್ ಆಬ್ಜೆಕ್ಟ್ ಆಸ್ ವಾಟ್ ಅ ರಿಸಲ್ಟೆಂಟ್ ಎಕ್ಸಾಂಪಲ್ ಈ ಫಿಗರ್ ನೋಡಿ ಸಪೋಸು ಯಾವುದೋ ಒಂದು ಆಬ್ಜೆಕ್ಟ್ ಮೇಲೆ ಎರಡು ಮೂರು ಫೋರ್ಸಿಂಗ್ ಆಕ್ಟ್ ಆಗತ್ತೆ ಓಕೆ ದೆನ್ ಅಪೋಸಿಟ್ ಫೋರ್ಸ್ ಆಕ್ಟಿಂಗ್ ಆನ್ ದ ಬಾಡಿ ಸಚ್ ಅ ವೇ ದಟ್ ದ ಬಾಡಿ ಇಸ್ ನಾಟ್ ಮೂವಿಂಗ್ ಅಂದ್ರೆ ಈ ಬಾಡಿ ಎಲ್ಲಿಯೂ ಮೂವ್ ಆಗತ್ತಿಲ್ಲ ಈ ಮೂರು ಫೋರ್ಸಸ್ ಈ ಕಡೆಯಿಂದ ಹೇಳಾಗತ್ತವು ಬಟ್ ಎ ಸಿಂಗಲ್ ಫೋರ್ಸ್ ಅಪೋಸಿಟ್ ಡೈರೆಕ್ಷನ್ ಅದು ಸಮ್ ಡೈರೆಕ್ಷನ್ ವೇರ್ ದ ಬಾಡಿ ವಿಲ್ ನಾಟ್ ಮೂವ್ ಬಾಡಿ ಎಲ್ಲಿಯೂ ಹೋಗುದಿಲ್ಲ ಅದಕ್ಕೇನಂತೇವೆ ನಾವು ಈಕ್ವಿಲಿಬ್ರಂಟ್ ಅಂತ ಹೇಳ್ತೀವಿ ರಿಸಲ್ಟೆಂಟ್ ಆರ್ ಅಂದ್ರೆ ಕೆಲವೊಮ್ಮೆ ಈಕ್ವಿಲಿಬ್ರಂಟ್ ಏನಂತೀವಿ ಆರ್ ಡ್ಯಾಶ್ ಅಂತೀವಿ ಒಂದು ಕ್ವಶನ್ ಬರ್ತದ್ರಿ ದಿ
ಫೋರ್ಸ್ ವಿಚ್ ಇಸ್ ಆಲ್ವೇಸ್ ಅಪೋಸಿಟ್ ಟು ದಿ ರಿಸಲ್ಟೆಂಟ್ ಈಸ್ ಆಪ್ಷನ್ ಎ ಇಕ್ವಿಲಿಬ್ರೆಂಟ್, ಆಪ್ಷನ್ ಬಿ ಕೋಪ್ಲೋನಾರ್, ಆಪ್ಷನ್ ಸಿ ಕೋಹರೆಂಟ್, ಡಿ ನನ್ ಆಫ್ ದೆಮ್ ಅಂದಾಗ ಇಕ್ವಿಲಿಬ್ರೆಂಟ್. ಅಂದ್ರೇನು, ರಿಸಲ್ಟೆಂಟು ಈ ಡೈರೆಕ್ಷನ್ನಾಗಿರುವುದಾದ್ರೆ, ನೋಡ್ರಿ ರಿಸಲ್ಟೆಂಟ್ ಈ ಡೈರೆಕ್ಷನ್ನಾಗಿರುವುದಾದ್ರೆ ಇಕ್ವಿಲಿಬ್ರೆಂಟ್ ಅಪೋಸಿಟ್ ಡೈರೆಕ್ಷನ್ನಾಗಿರ್ತದೆ. ಸೊ ಇಟ್ ಇಸ್ ಇನ್ ಇಕ್ವಿಲಿಬ್ರೆಂಟ್ ವಿಚ್ ಇಸ್ ಇನ್ ಅಪೋಸಿಟ್ ಡೈರೆಕ್ಷನ್. ಎರಡು ಇಕ್ವಿಲಿಬ್ರೆಂಟ್ ರಿಸಲ್ಟೆಂಟ್ ನಡುವೆ ಆ್ಯಂಗಲ್ 180 degrees ಇರ್ತದೆ. ಆ್ಯಂಡ್ ಆರ್ ಈಸ್ ಆಲ್ವೇಸ್ ಈಕ್ವಲ್ ಟು ಆರ್ ಡ್ಯಾಶ್, ಅಂದರೆ ಮ್ಯಾಗ್ನಿಟ್ಯೂಡಲ್ಲಿ ರಿಸಲ್ಟೆಂಟ್ ಎಷ್ಟು ಇರ್ತದೋ ಅಷ್ಟೇ ಇಕ್ವಿಲಿಬ್ರೆಂಟ್ ಇರ್ತದೆ. ದೀಸ್ ಆರ್ ಆಲ್ ದಿ ಇಂಪಾರ್ಟೆಂಟ್ ಕ್ವೆಶನ್ ಅಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಸೊ ವಿ ಶುಡ್ ಬಿ ವೆರಿ ಕ್ಲಿಯರ್ ಅಬೌಟ್ ವಾಟ್ ಈಸ್ ರಿಸಲ್ಟೆಂಟ್, ವಾಟ್ ಈಸ್ ಇಕ್ವಿಲಿಬ್ರೆಂಟ್ ಆ್ಯಂಡ್ ವಾಟ್ ಈಸ್ ಇಕ್ವಿಲಿಬ್ರಿಯಮ್. ಲೆಟ್ ಅಸ್ ಗೋ ಫಾರ್ ದಿ ನೆಕ್ಸ್ಟ್ ಕ್ಲಾಸ್ ನಾವು. ಓಕೆ, ರೆಸೊಲ್ಯೂಷನ್ ಆಫ್ ಟೂ ವೆಕ್ಟರ್ಸ್. ಟೋಟಲಿ ಒಂದು ಸ್ಕ್ರೀನ್ ನೋಡ್ಕೊಳ್ಳೋಣ. ರೆಸೊಲ್ಯೂಷನ್ ಆಫ್ ಟೂ ವೆಕ್ಟರ್ಸ್ ಏನು? ಈಗ ರೆಸೊಲ್ಯೂಷನ್ ಇಲ್ಲಿ ಮತ್ತು ವೆಕ್ಟರ್ ಅಂತ ಬಂತು ನೋಡ್ರಿ, ಈಗ ಅಲ್ಲಿ ಫೋರ್ಸ್ ಅಂತಲೂ ಹಾಕೋಬೋದು ನಾವು, ಬಿಕಾಸ್ ವೆಕ್ಟರ್ ಅಂದರೆ ಬಂದು ಫೋರ್ಸ್ ಅಂದರೂ ಒಂದೇ. ಸೊ ದಿಸ್ ವೆಕ್ಟರ್ ಈಸ್ ನಥಿಂಗ್ ಬಟ್ ವಾಟ್ ಅ ಫೋರ್ಸ್ ವಾಟ್ ವಿ ಹ್ಯಾವ್. ಓಕೆ, ಸೊ ಲೆಟ್ ಅಸ್ ಟೇಕ್ ದಿಸ್ ವೆಕ್ಟರ್ ಯಾ. ಓಕೆ, ದಿಸ್ ವೆಕ್ಟರ್ ಮೀನ್ಸ್ ಫೋರ್ಸ್, ಎರಡು ಒಂದಾಯ್ತು ನೋಡ್ರಿ. ಈಗ ಯಾವುದೇ ಒಂದು ಫೋರ್ಸು ಅಥವಾ ಯಾವುದೇ ಒಂದು ವೆಕ್ಟರ್ ಏನು ಮಾಡ್ಬೋದು ನಾವು? ನಾವು ಅದನ್ನು ಸ್ಪ್ಲಿಟ್ ಮಾಡ್ಬೋದು, ಅದು ಬಿಡಿಸ್ಬೋದು, ಎಕ್ಸ್ ಮತ್ತು ವೈ ಡೈರೆಕ್ಷನಲ್ಲಿ ಬಿಡಿಸ್ಬೋದು. ಅದಕ್ಕೆ ಏನಂತೀವಿ ನಾವು? ರೆಸೊಲ್ಯೂಷನ್. ರೆಸೊಲ್ಯೂಷನ್ ಅಂದರೆ ಸ್ಪ್ಲಿಟ್ಟಿಂಗ್. ಒಂದು ಫೋರ್ಸ್ ಸ್ಪ್ಲಿಟ್ ಮಾಡಿದರೆ, ಬಿಡಿಸಿದರೆ, ಓಕೆ, ಸಪ್ರೇಟ್ ಸಪ್ರೇಟ್ ಮಾಡಿ ಎರಡು ಡೈರೆಕ್ಷನಲ್ಲಿ ಎಕ್ಸ್ ಮತ್ತು ವೈ ಡೈರೆಕ್ಷನಲ್ಲಿ ಸಪ್ರೇಟ್ ಮಾಡಿದರೆ ಅದಕ್ಕೆ ರೆಸೊಲ್ಯೂಷನ್ ಎಂಬುದಾಗಿ ನಾವು ಹೇಳ್ತೀವಿ. ಸೊ ರೆಸೊಲ್ಯೂಷನ್ ಮೀನ್ಸ್ ಸ್ಪ್ಲಿಟ್ಟಿಂಗ್. ಓಕೆ, ಫಾರ್ ಎಕ್ಸಾಂಪಲ್ ಇಲ್ಲೇ ನೋಡ್ಕೊಳ್ರಿ, ಕೆಳಗೆ ಒಂದು ಫಿಗರ್ ಐತೆ ನೋಡ್ರಿ, ಅಲ್ಲಿ ಇದು ಒಂದು ಫೋರ್ಸ್ ಐತೆ ಎಫ್ ಒ ಸಿ ಅಂತ ಹೇಳಿ. ಓಕೆ, ಈ ಫೋರ್ಸನ್ನು ನಾವೇನು ಮಾಡ್ಬೋದು? ವೈ ಡೈರೆಕ್ಷನ್ ಮತ್ತು ಎಕ್ಸ್ ಡೈರೆಕ್ಷನ್ನಲ್ಲಿ ಏನು ಮಾಡ್ಬೋದು ನಾವು? ಸ್ಪ್ಲಿಟ್ ಮಾಡ್ಬೋದು ಅಥವಾ ಬಿಡಿಸ್ಬೋದು ಅಥವಾ ನಾವು ಏನು ಮಾಡ್ಬೋದು? ಸಪ್ರೇಟ್ ಮಾಡ್ಬೋದು ಅದನ್ನು. ಸೊ ದ್ಯಾಟ್ ಈಸ್ ಕಾಲ್ಡ್ ರೆಸೊಲ್ಯೂಷನ್. ಅದಕ್ಕೆ ಈ ಹಾರಿ ಎಚ್ ಇದು ಇದು ಗ್ರೌಂಡ್ ಲೆವೆಲ್ ಇರೋದನ್ನು ಅದಕ್ಕೆ ಹಾರಿಜಾಂಟಲ್ ಲೈನ್ ಅಂತ ಹೇಳ್ತೀವಿ, ಮತ್ತು 90 degrees ಇರೋದು ಅದಕ್ಕೆ ವರ್ಟಿಕಲ್ ಲೈನ್ ಹೇಳ್ತೀವಿ. ಇದು ಎಕ್ಸ್ ಆಕ್ಸಿಸ್, ಇದು ವೈ ಆಕ್ಸಿಸ್ ತೊಗೊಳ್ರಿ, ಅಥವಾ ಇದು ಎಕ್ಸ್ ಆಕ್ಸಿಸ್, ಇದು ವೈ ಆಕ್ಸಿಸ್ ತೊಗೊಳ್ರಿ. ಯಾವುದು ಹಾರಿಜಾಂಟಲ್ ಇರುತ್ತೋ, ವಿಚ್ ಎವರ್ ಈಸ್ ಹಾರಿಜಾಂಟಲ್, ದಟ್ ಈಸ್ ಕಾಲ್ಡ್ ಎಚ್. ನೋಡ್ರಿ ಈ ಎಚ್ ಐತಲ್ಲ, ವಿಚ್ ಎವರ್ ಈಸ್ ಹಾರಿಜಾಂಟಲ್ ವಿ ಕಾಲ್ ಇಟ್ ಆಸ್ ವಾಟ್ ಎಚ್, ವರ್ಟಿಕಲ್ ಇದ್ರೆ ದಿಸ್ ಒನ್. ಸೊ ಕ್ವೆಶನ್ ಸಿಂಪಲ್ ಕೇಳ್ತಾರೆ, ಎಫ್ ಫೋರ್ಸ್ ಇರೋದಾದರೆ ಅದ್ರ ಹಾರಿಜಾಂಟಲ್ ಕಾಂಪೊನೆಂಟ್ ಏನಪ್ಪ ಅಂದ್ರೆ ಇದು ಬೈಪಾರ್ಟ್ ಮಾಡಿ, ಎಚ್ ಈಸ್ ಈಕ್ವಲ್ ಟು ಎಫ್ ಕಾಸ್ ಥೀಟಾ. ವರ್ಟಿಕಲ್ ಕಾಂಪೊನೆಂಟ್ ಎಷ್ಟಂತಂದ್ರೆ ವಿ ಈಸ್ ಈಕ್ವಲ್ ಟು ಎಫ್ ಸೈನ್ ಥೀಟಾ. ಸಿಂಪಲ್, ಇವೆರಡೇ ಫಾರ್ಮುಲಾ ಇದರಲ್ಲಿ ನೆನಪಿಟ್ಕೊಳ್ಳೋದು. ರೆಸೊಲ್ಯೂಷನ್ ಅಂದರೆ ಸ್ಪ್ಲಿಟ್ಟಿಂಗು, ಹಾರಿಜಾಂಟಲ್ ಕಾಂಪೊನೆಂಟ್ ಎಷ್ಟಿರತ್ರಿ? ಎಫ್ ಕಾಸ್ ಥೀಟಾ. ವರ್ಟಿಕಲ್ ಕಾಂಪೊನೆಂಟ್ ಎಫ್ ಸೈನ್ ಥೀಟಾ. ಫಿಗರ್ ಒಂದು ಸ್ವಲ್ಪ ಯೋಚನೆ ಮಾಡ್ಕೊಳ್ರಿ. ಸೊ ಇಟ್ ವಿಲ್ ಬಿ ನಾಟ್ ಎ ಪ್ರಾಬ್ಲಮ್ ಫಾರ್ ಯು ಟು ಅಂಡರ್ಸ್ಟ್ಯಾಂಡ್ ದಿ ರೆಸ್ಟ್ ಆಫ್ ದ ಥಿಂಗ್ಸ್. ಓಕೆ, ಲೆಟ್ ಅಸ್ ಗೋ ಫಾರ್ ದಿ ನೆಕ್ಸ್ಟ್ ಪೋರ್ಷನ್. ಓಕೆ, ಲಾಸ್ ಆಫ್ ಫೋರ್ಸಸ್ ಅಂತ ಕೊಟ್ಟಾರೆ ಇಲ್ಲಿ, ವೆರಿ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್. ಲೆಟ್ ಮೀ ಪುಟ್ ಎವ್ರಿಥಿಂಗ್ ಆನ್ ದ ಸ್ಕ್ರೀನ್ ಇಯರ್. ಓಕೆ, ರೈಟ್, ಸೊ ವಿ ಹ್ಯಾವ್ ಪುಟ್ ಎವ್ರಿಥಿಂಗ್ ಆನ್ ದ ಸ್ಕ್ರೀನ್. ನೌ ಸಿ ಇಂಪಾರ್ಟೆಂಟ್ ಥಿಂಗ್ ಇಸ್ ಲಾಸ್ ಆಫ್ ವೆಕ್ಟರ್ಸ್. ಓಕೆ, ಲಾಸ್ ಆಫ್ ವೆಕ್ಟರ್ಸ್ ಅಂದರೆ ಇದು ಲಾ ಇಲ್ಲಿ ಯಾಕೆ ಬಂದವ? ನೋ, ಇಂಪಾರ್ಟೆಂಟ್ ಥಿಂಗ್ ಇಸ್ ಎರಡು ಸ್ಕೇಲಾರ್ ಕ್ವಾಂಟಿಟಿ ಆ್ಯಡ್ ಮಾಡಿದ್ರೆ ಈಸಿಲಿ ಆ್ಯಡ್ ಮಾಡ್ಬೋದು, ಯಾಕಂದ್ರೆ ನಂಬರ್ ಇದ್ದಂಗೆ. 5 kg sugar, 8 kg sugar ಡೈರೆಕ್ಟ್ಲಿ ನಾವೇನು ಮಾಡ್ಬೋದು? 13 kg sugar 5 + 8 ಅಲ್ಜಿಬ್ರ ಯೂಸ್ ಮಾಡ್ಬೋದು. ಅವಾಗ ನಾನು ನಿಮ್ಗೆ ಹೇಳಿದ್ದೀನಿ ಇಲ್ಲಿ ವೆಕ್ಟರ್ಸ್ ಆ್ಯಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ವೈ ವಿ ಕೆನಾಟ್ ಆ್ಯಡ್ ವೆಕ್ಟರ್ಸ್ ಯೂಸಿಂಗ್ ಸಿಂಪಲ್ ಅಲ್ಜಿಬ್ರ? ಬಿಕಾಸ್ ದೇ ಹ್ಯಾವ್ ಟೂ ಕ್ವಾಂಟಿಟೀಸ್, ಒನ್ ಈಸ್ ವಾಟ್ ಅ ಸ್ಕೇಲಾರ್ ಆ್ಯಂಡ್ ಅನದರ್ ಈಸ್ ವಾಟ್ ಅ ವೆಕ್ಟರ್ ಕ್ವಾಂಟಿಟಿ. ಅದ್ರದ್ದು ಎರಡು ಪೋರ್ಷನ್ ಇರೋದ್ರಿಂದ ಸ್ಕೇಲಾರ್ ಮತ್ತು ವೆಕ್ಟರ್ ಎರಡೂ ಅದಾವೆ ಅದ್ರಾಗ, ಆ ಕ್ವಾಂಟಿಟೀಸ್ ಒಳಗೆ, ಫೋರ್ಸಸ್ ಅಥವಾ ವೆಕ್ಟರ್ಸ್ ಒಳಗೆ. ಸೊ ದ್ಯಾಟ್ಸ್ ವೈ ವಾಟ್ ವಿ ಡೂ ಟು ಆ್ಯಡ್ ದಿ ಮ್ಯಾಗ್ನಿಟ್ಯೂಡ್ ಇಟ್ ಈಸ್ ಈಸಿ, ಬಟ್ ಟು ಆ್ಯಡ್ ದಿ ಡೈರೆಕ್ಷನ್ ವಿ ಹ್ಯಾವ್ ಟು ಯೂಸ್ ದ ರೂಲ್ಸ್ ಅಥವಾ ಲಾಸ್. ಎರಡು ಲಾ ಯೂಸ್ ಮಾಡ್ತೀವಿ ವೆಕ್ಟರ್ಸ್ ಆ್ಯಡ್ ಮಾಡಲಿಕ್ಕೆ, ಎರಡು ವೆಕ್ಟರ್ಸ್ ಅಥವಾ ಎರಡು ಫೋರ್ಸಸ್ ಆ್ಯಡ್ ಮಾಡಲಿಕ್ಕೆ ಎರಡು ಲಾ ಯೂಸ್ ಮಾಡ್ತೀವಿ. ದಟ್ ಈಸ್ ಫಸ್ಟ್ ಒನ್ ಪ್ಯಾರಲೋಗ್ರಾಮ್ ಲಾ, ಸೆಕೆಂಡ್ ಒನ್ ಟ್ರಯಾಂಗಲ್ ಲಾ. ಸೊ ಟೂ ಫೋರ್ಸಸ್ ವಿಚ್ ಆರ್ ಯೂಸ್ಫುಲ್, ಟೂ ಲಾಸ್ ವಿಚ್ ಆರ್ ಯೂಸ್ಫುಲ್ ಟು ಆ್ಯಡ್ ದ ವೆಕ್ಟರ್ಸ್ ಆರ್ ಕಾಲ್ಡ್ ವಾಟ್? ಪ್ಯಾರಲೋಗ್ರಾಮ್ ಲಾ ಆ್ಯಂಡ್ ಟ್ರಯಾಂಗಲ್ ಲಾ. ಓಕೆ, ನಾವು ಲೆಟ್ ಅಸ್ ಡಿಸ್ಕಸ್ ಅಬೌಟ್ ವಾಟ್ ಈಸ್ ಪ್ಯಾರಲೋಗ್ರಾಮ್ ಲಾ. ಇಫ್ ಟೂ ಫೋರ್ಸಸ್ ಆಕ್ಟಿಂಗ್ ಎಟ್ ಅ ಪಾಯಿಂಟ್ ಆರ್ ರಿಪ್ರೆಸೆಂಟೆಡ್,
both in magnitude and direction by two vertical adjacent sides of the parallelogram. Then the diagonal passing through the point represents the resultant both in magnitude and direction. Now let me explain this to you. Suppose if we take two forces acting at a point here, for example, see, I will take two forces here, P, force P, and force Q. We take two forces acting at this point O at an angle, say around theta here. So this is full angle from here to here as a theta. Then if these two forces, you know, important one, not two forces in the parallelogram law use martin, two kinta hg idre triangle use martin, and up it called. ಎರಡು ಫೋರ್ಸ್ ಅನ್ನ ಆಡ್ ಮಾಡ್ಲಿಕ್ಕೆ ಪ್ಯಾರಲೋಗ್ರಾಮ್ ತಗೊಳ್ತೇವೆ, ಎರಡಕ್ಕಿಂತ ಹೆಚ್ಚು ಇರುವುದಾದ್ರೆ ಟ್ರಯಾಂಗಲ್ ಲಾ ಇನ್ನೂ ಬಹಳಷ್ಟು ಫೋರ್ಸಸ್ ಅನ್ನ ಆಡ್ ಮಾಡ್ಬೇಕಂದ್ರೆ ಪಾಲಿಗಾನ್ ಲಾ ಆಫ್ ಫೋರ್ಸ್ ಅಂತಾರೆ. ಸೊ ಹಿಯರ್ ಫಾರ್ ಓನ್ಲಿ ಟೂ ಫೋರ್ಸಸ್ ಆಡಿಂಗ್ ವಿ ಆರ್ ಯೂಸಿಂಗ್ ವಾಟ್ ಅ ಪ್ಯಾರಲೋಗ್ರಾಮ್ ಲಾ. ಸೊ ವಾಟ್ ಇಟ್ ಸೇಸ್, ಇಫ್ ಟೂ ಫೋರ್ಸಸ್ ಪಿ ಅಂಡ್ ಕ್ಯೂ ಆರ್ ಆಕ್ಟಿಂಗ್ ಎಟ್ ಅ ಪಾಯಿಂಟ್ ಇನ್ ಅನ್ ಆಂಗಲ್ ಥೀಟಾ, ಇಫ್ ದೇ ಆರ್ ರಿಪ್ರೆಸೆಂಟೆಡ್ ಬೈ ಪ್ಯಾರಲೋಗ್ರಾಮ್, ಅವು ಏನು ಮಾಡ್ಬೋದು, ನಾವು ಅಪೋಸಿಟ್ ಡೈರೆಕ್ಷನ್ ಪ್ಯಾರಲೋಗ್ರಾಮ್ ಡ್ರಾ ಮಾಡಿದೆ ಅಂತ ತಿಳ್ಕೊಡಿ. ಅಪೋಸಿಟ್ ಇಕ್ವಿವ್ಯಾಲೆಂಟ್ ಪ್ಯಾರಲೋಗ್ರಾಮ್ ಡ್ರಾ ಮಾಡಿದೆ, ದಿ ಆರ್ ಸೈಡ್ಸ್ ಆಫ್ ದಿ ಪ್ಯಾರಲೋಗ್ರಾಮ್. ದೆನ್ ರಿಸಲ್ಟೆಂಟ್ ಆಫ್ ದೀಸ್ ಟೂ ಫೋರ್ಸಸ್ ಆ್ಯಡಿಂಗ್, ದಟ್ ಈಸ್ ವೆನ್ ವಿ ಆ್ಯಡ್ ಪಿ ಪ್ಲಸ್ ಕ್ಯೂ, ಇಟ್ ರಿಸಲ್ಟೆಂಟ್ ವಿಲ್ ಬಿ ಅಲಾಂಗ್ ದಿ ಡೈರೆಕ್ಷನ್ ಆಫ್ ದಿ resultant of the parallelogram. Andre ee p mattu q erdurdu resultant yavdu irutri, diagonal of the parallelogram irutte. Andre oa ob iveldu koodisidre adar magnitude eshtu irutri, oc. It is represented by what? It is represented by r. You see, it is represented by r. Okay, amele direction, direction andaga idu horizontal ge est direction irutade, alpha anta helthevu naavu. Il alpha is not. So this is the alpha. So what we say, this is practical. So r is equal to r dash, theta is equal to 180 degrees. So practically you madidri. Okay, r antandre resultant to r dash andre equilibrium. Eradu same irtave, matto angle between them is 180 degrees irtade. You remember this. But namge important formula andre you yavara erad vector athwa yavara erad force add madidra, adara the resultant the ಮ್ಯಾಗ್ನಿಟ್ಯೂಡ್ ಫಾರ್ಮುಲಾ ಯಾವುದು, ಇದು ಒಂದೇದು. ಅದರದ್ದು ಡೈರೆಕ್ಷನ್ ಫಾರ್ಮುಲಾ ಯಾವುದು, ಇದು ಆಲ್ಫಾ ಇಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ ಕ್ಯೂ ಸೈನ್ ಥೀಟಾ ಆ್ಯಂಡ್ ಪಿ ಪ್ಲಸ್ ಕ್ಯೂ ಕಾಸ್ ಥೀಟಾ. ಸೊ ದಿಸ್ ಈಸ್ ದಿ ಪ್ಯಾರಲೋಗ್ರಾಮ್. ಸೊ ನಾನು ಹೇಳಿದ್ದೀನಿ ಈಗಾದರೆ, ಐ ಹ್ಯಾವ್ ಟೋಲ್ಡ್ ಯು ದ್ಯಾಟ್ ಫಾರ್ ವೆನ್ ವಿ ವಿಲ್ ಯೂಸ್ ಪ್ಯಾರಲೋಗ್ರಾಮ್ ಲಾ, ವೆನ್ ವಿ ಆ್ಯಡ್ ಕಂಪಲ್ಸರಿ ಟೂ ವೆಕ್ಟರ್ಸ್ ಅಥವಾ ಟೂ ಫೋರ್ಸಸ್, ಎರಡಕ್ಕಿಂತ ಹೆಚ್ಚಾದರೆ ಏನು ಮಾಡ್ತೀರಿ? So we will be using what? A triangle law of force. Now let us see the conditions first for the parallelogram. There are few conditions even straight aagi bipart maadbekagutadri. Straight aagi bipart maadidre nimage idanna nenapulititilla, nenapulengilla. Moor adavu. Okay. So when two forces act along a straight line in the same direction, along the straight line in the same direction andre enu, hige ಇದೆ, ಇದು ಒಂದು ಫೋರ್ಸ್ ಹಿಂಗೈತೆ, ಅದರ್ ಲೈನ್ನಾಗ ಇನ್ನೊಂದು ಐತೆ ಫೋರ್ಸ್, ದೇ ಆಕ್ಟ್ ಇನ್ ದ ಸೇಮ್ ಡೈರೆಕ್ಷನ್. ಇದು ಪಿ ಇದ್ರೆ, ಇದು ಕ್ಯೂ ಇದ್ರೆ, ಎರಡು ಕೂಡಿಸಿ ಏನಾಗ್ತೈತ್ರಿ, ಆರ್ ಈಸ್ ಈಕ್ವಲ್ ಟು ಪಿ ಪ್ಲಸ್ ಕ್ಯೂ. ರಿಸಲ್ಟೆಂಟ್ ಟು ಅದರ್ ಡೈರೆಕ್ಷನ್ನಾಗ ಮತ್ತು ಅದರ್ ದ ಮ್ಯಾಗ್ನಿಟ್ಯೂಡ್ ಅಡಿಷನ್ ಆಫ್ ಟು ಪಿ ಪ್ಲಸ್ ಕ್ಯೂ, ಆ್ಯಂಗಲ್ ಜೀರೋ ಇರ್ತದೆ ಅಲ್ಲಿ, ಥೀಟಾ ಜೀರೋ ಇರ್ತದೆ. ಸೊ ನೆನಪಿಟ್ಕೋಬೇಕು, ಎರಡೂ ಫೋರ್ಸಸ್ ಒಂದೇ ಡೈರೆಕ್ಷನ್ನಾಗ ಹೊಂಟು ಅಂತಂದ್ರೆ ಅದ್ರದ ಆಂಗಲ್ ಬಿಟ್ವೀನ್ ದ ಟೂ ಫೋರ್ಸಸ್ ವಿಲ್ ಬಿ ಆಲ್ವೇಸ್ ಅ ಜೀರೋ. ಆಂಗಲ್ ಬಿಟ್ವೀನ್ ದ ಟೂ ಫೋರ್ಸಸ್ ಆಕ್ಟಿಂಗ್ ಇನ್ ದ ಸೇಮ್ ಡೈರೆಕ್ಷನ್ ಈಸ್ ಆಲ್ವೇಸ್ ಜೀರೋ, ಆ್ಯಂಡ್ ರಿಸಲ್ಟೆಂಟ್ ಈಸ್ ಅ ಅಡಿಷನ್ ಆಫ್ ದೋಸ್ ಟು. ದಟ್ಸ್ ಅ ಸಿಂಪಲ್ ಫಾರ್ಮುಲಾ ಟು ರಿಮೆಂಬರ್. ಅದೇ ಅಪೋಸಿಟ್ ಇತ್ತಂತ ತಿಳ್ಕೊಂಡು, ಇಫ್ ದ ಫೋರ್ಸಸ್ ಆರ್ ಆಕ್ಟಿಂಗ್ ಇನ್ ದ ಅಪೋಸಿಟ್ ಡೈರೆಕ್ಷನ್, ಸೇ ಫಾರ್ ಎಕ್ಸಾಂಪಲ್ ಪಿ ಹಿಂಗೈತೆ, ಕ್ಯೂ ಹಿಂಗೈತೆ, ನೆನಪಿಟ್ಕೊಳ್ಳಿ, ಈಗ ಪಿಕ್ಕಿಂತ ಕ್ಯೂ ದೊಡ್ಡದೆ, ಸೊ ಆರ್ ಇಸ್ ಈಕ್ವಲ್ ಟು ಪಿ ಮೈನಸ್ ಕ್ಯೂ, ಅಥವಾ ಯಾವುದು ದೊಡ್ಡದಿರ್ತದಲ್ಲ, ಪಿ ದೊಡ್ಡದಿತ್ತಂದ್ರೆ ಪಿ ಮೈನಸ್ ಕ್ಯೂ, ಕ್ಯೂ ದೊಡ್ಡದಿತ್ತಂದ್ರೆ ಕ್ಯೂ ಮೈನಸ್ ಪಿ. ಆಮೇಲೆ ರಿಸಲ್ಟ್ ಇಂಟ್ ಈಸ್ ಮಿನಿಮಮ್. ಕ್ವಶನ್ ನೋಡ್ರಿ, ಎರಡರದ್ರಾಗ ನೋಡ್ರಿ, ಮೇಲೆ ಕೆಳಗೆ ಎರಡು ಕ್ವಶನ್ ನೋಡಿ. ಏನ್ ಕ್ವಶನ್ ಕೇಳ್ತಾರೆ, ವೆನ್ ಟೂ ಫೋರ್ಸಸ್ ಆಕ್ಟಿಂಗ್ ಅಲಾಂಗ್ ಎ ಸ್ಟ್ರೇಟ್ ಲೈನ್ ಇನ್ ಸೇಮ್ ಡೈರೆಕ್ಷನ್ ಅಂತಂದಾಗ ರಿಸಲ್ಟೆಂಟ್ ವಿಲ್ ಬಿ ಮ್ಯಾಕ್ಸಿಮಮ್, ಯಾಕಂದ್ರೆ ಎರಡು ಆ್ಯಡ್ ಹಾಕೋ.
ಅಪೋಸಿಟ್ ಡೈರೆಕ್ಷನ್ ಇದ್ದಾಗ ಮೈನಸ್ ಆಕ್ಕವ. ಸೊ ದೇ ಆರ್ ಮಿನಿಮಮ್, ನೆನಪಿಟ್ಕೊಳ್ಬೇಕಲ್ಲ, ಮ್ಯಾಕ್ಸಿಮಮ್ ಮಿನಿಮಮ್ ಎರಡು ಆಪ್ಷನ್ ಇರ್ತಾವ. ಸೇಮ್ ಡೈರೆಕ್ಷನ್ ಆಗಿದ್ರೆ ಮ್ಯಾಕ್ಸಿಮಮ್, ಅಂಡ್ ಅಪೋಸಿಟ್ ಡೈರೆಕ್ಷನ್ ಇದ್ರೆ ಮಿನಿಮಮ್. ಅದೇ ಟೂ ಫೋರ್ಸಸ್ ಆಕ್ಟಿಂಗ್ ಇನ್ ದ ರೈಟ್ ಆ್ಯಂಗಲ್. ರೈಟ್ ಆ್ಯಂಗಲ್ ಅಂದ್ರೆ 90 ಡಿಗ್ರೀಸ್ ರೀ. ಹಿಂಗೆ ಒಂದು ಫೋರ್ಸ್ ಐತೆ, ಎಕ್ಸಾಕ್ಟ್ಲಿ 90 ಡಿಗ್ರೀಸ್, ಹಿಂಗೆ ಒಂದು ಫೋರ್ಸ್. ಆವಾಗ ರಿಸಲ್ಟೆಂಟ್ ಫಾರ್ಮುಲಾ ಯಾವ್ದು ಯೂಸ್ ಮಾಡ್ತೀವಿ? ವಿ ಯೂಸ್ ದಿಸ್ ಫಾರ್ಮ್ಯುಲಾ. ರಿಸಲ್ಟೆಂಟ್ ಇಸ್ ಸ್ಕ್ವೇರ್ ರೂಟ್ ಆಫ್ ಪಿ ಸ್ಕ್ವೇರ್ ಪ್ಲಸ್ ಕ್ಯೂ ಸ್ಕ್ವೇರ್ ಅಂಡರ್ ಸ್ಕ್ವೇರ್ ರೂಟ್. ಅದರದ ಆ್ಯಂಗಲ್ ಎಷ್ಟಿರ್ತದೆ ರೀ? ಟ್ಯಾನ್ ಇನ್ವರ್ಸ್. ಸೊ ಆ್ಯಂಗಲ್ ಈಸ್ ದಿಸ್ ವನ್. ಓಕೆ, ಸೊ ಲೆಟ್ ಅಸ್ ಅಂಡರ್ಸ್ಟ್ಯಾಂಡ್ ಇಟ್. ದ ಆ್ಯಂಗಲ್ ಫಾರ್ಮ್ಯುಲಾ ವಾಟ್ ಯು ಟು ಯೂಸ್? ಟ್ಯಾನ್ ಇನ್ವರ್ಸ್ ಆಫ್ ಕ್ಯೂ ಬೈ ಪಿ. ಎದಕ್ಕೆ ಇದು? ಸೊ ದಿಸ್ ಒನ್ ವಿ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್, ಇಟ್ಸ್ ವೆರಿ ಕ್ಲಿಯರ್. ಆಮೇಲೆ ಇನ್ನೊಂದು ನೆನಪಿಟ್ಕೊಳ್ರಿ, ಇದೇನು ಫೈನಲ್ ಇಲ್ಲ. ನಾವು ಒಂದು ವೇಳೆ ನಮ್ಗೆ ಏನಾದರೂ ಚಾನ್ಸ್ ಸಿಕ್ಕರೆ ದ್ಯಾಟ್ ವಿ ಕ್ಯಾನ್ ಓಪನ್ ದಿ ಕೋಚಿಂಗ್ ಸೆಂಟರ್, ಅಲ್ಲಿ ಇನ್ನೊಮ್ಮೆ ನಾನು ಇದನ್ನು ಹೇಳ್ತೇನೆ. ಐ ವಿಲ್ ಕ್ಲಿಯರ್ಲಿ ಟೆಲ್ ಯು ಆಲ್ ದೀಸ್ ಥಿಂಗ್ಸ್, ಸೊ ಡೋಂಟ್ ಬಿ ಪ್ಯಾನಿಕ್. ಬಟ್ ಇಫ್ ವಿ ಡೋಂಟ್ ಗೆಟ್ ದ ಚಾನ್ಸ್, ದೆನ್ ವಿ ಹ್ಯಾವ್ ಟು ಡಿಪೆಂಡ್ ಅಪಾನ್ ದೀಸ್ ಸ್ಟಡೀಸ್ ಓನ್ಲಿ, ಬಿಕಾಸ್ ನೋ ಒನ್ ಕ್ಯಾನ್ ಹೆಲ್ಪ್ ದೇರ್. ಓಕೆ, ಎನಿವೆ, ಡೋಂಟ್ ಬಿ ವರಿಡ್ ಅಬೌಟ್ ಅದರ್ ಥಿಂಗ್ಸ್. ನೌ ಐ ಟೋಲ್ಡ್ ಯು ಲಾ ಆಫ್ ಟ್ರಯಾಂಗಲ್ ಆಫ್ ಫೋರ್ಸಸ್. ಟ್ರಯಾಂಗಲ್ ಲಾ ಆಫ್ ಫೋರ್ಸಸ್ ಯಾವಾಗ ಯೂಸ್ ಮಾಡ್ತೀವ್ರಿ? ನಾ ಹೇಳಿದೆ ನಿಮಗೆ, ಎರಡಕ್ಕಿಂತ ಹೆಚ್ಚು ಅಥವಾ ಮೂರು ಇರ್ಬೋದು, ಮೂರು ನಾಲ್ಕೈದು ಆರು ಇದ್ದಾಗ ಟ್ರಯಾಂಗಲ್ ಯೂಸ್ ಮಾಡ್ತೀವಿ. ಬಟ್ ಪರ್ಟಿಕ್ಯುಲರ್ಲಿ ಅಲ್ಲಿ ಪಾಲಿಗಾನ್ ಲಾ ಆಫ್ ಫೋರ್ಸ್ ಅಂತ ಹೇಳ್ತೀವಿ. ಇಲ್ಲಿ ಎರಡು ಅದಾವೆ, ಲಾ ಆಫ್ ಟ್ರಯಾಂಗಲ್ ಆಫ್ ಫೋರ್ಸ್, ಕನ್ವರ್ಸ್ ಆಫ್ ಲಾ ಆಫ್ ಟ್ರಯಾಂಗಲ್ ಆಫ್ ಫೋರ್ಸ್. ಎರಡರಿಗೂ ಮಧ್ಯೆ ಏನು ಡಿಫ್ರೆನ್ಸ್ ಐತೆ ಅದನ್ನು ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಣ ನಾನು. ಓಕೆ, ಸಿ ಇಟ್ ಸ್ಟೇಟ್ಸ್ ಲಾ ಆಫ್ ಟ್ರಯಾಂಗಲ್ ಏನಾಗ್ತದೆ, ಇಫ್ ತ್ರೀ ಫೋರ್ಸಸ್ ಆಕ್ಟಿಂಗ್ ಅಟ್ ಅ ಪಾಯಿಂಟ್ ಆರ್ ರೀಪ್ರೆಸೆಂಟೆಡ್ ಬೋತ್ ಇನ್ ಮ್ಯಾಗ್ನಿಟ್ಯೂಡ್ ಅಂಡ್ ಡೈರೆಕ್ಷನ್ ಬೈ ತ್ರೀ ಸೈಡ್ಸ್ ಆಫ್ ದ ಟ್ರಯಾಂಗಲ್ ಟೇಕನ್ ಇನ್ ಆರ್ಡರ್, ದೆನ್ ದ ಫೋರ್ಸಸ್ ಆರ್ ಇನ್ ಈಕ್ವಿಲಿಬ್ರಿಯಂ. ಇಲ್ಲಿ ಒಂದು ನೆನಪಿಟ್ಕೊಳ್ರಿ, ಒಂದು ಟ್ರಿಕ್ ಹೇಳ್ತೀನಿ. ಇದನ್ನ ಯೂಸ್ ಮಾಡಿ ಲೆಫ್ಟ್ ಸೈಡ್ ಇರೋ ಫಿಗರನ್ನು ನಾವು ಏನು ಮಾಡ್ಬೋದು, ಎಕ್ಸ್ಪ್ಲೇನ್ ಮಾಡಿದಾಗ ಅದಕ್ಕೆ ಟ್ರಯಾಂಗಲ್ ಆಫ್ ಫೋರ್ಸ್ ನೋಡಿ. ಇಲ್ಲಿ ಸಿಂಪಲ್ ಆಗಿ, ಇಫ್ ತ್ರೀ ಫೋರ್ಸಸ್ ಪಿ ಕ್ಯೂ ಆರ್, ಇಫ್ ತ್ರೀ ಫೋರ್ಸಸ್ ಪಿ ಕ್ಯೂ ಆ್ಯಂಡ್ ಆರ್, ಸರಿ, ಇಫ್ ತ್ರೀ ಫೋರ್ಸಸ್ ಪಿ ಕ್ಯೂ ಆ್ಯಂಡ್ ಆರ್ ಇಟ್ ಇಸ್ ದೇರ್, ಇಫ್ ತ್ರೀ ಫೋರ್ಸಸ್ ಆಕ್ಟಿಂಗ್ ಎಟ್ ಅ ಪಾಯಿಂಟ್ ಆರ್ ರಿಪ್ರೆಸೆಂಟೆಡ್ ಬೋತ್ ಇನ್ ಮ್ಯಾಗ್ನಿಟ್ಯೂಡ್ ಆ್ಯಂಡ್ ಡೈರೆಕ್ಷನ್, ಅಂದ್ರೇನು ಮ್ಯಾಗ್ನಿಟ್ಯೂಡ್ ಆ್ಯಂಡ್ ಡೈರೆಕ್ಷನ್ ಇರ್ತವೆ. ಫಾರ್ಸ್ ದ ತ್ರೀ ಸೈಡ್ಸ್ ಆಫ್ ದ ಟ್ರಯಾಂಗಲ್, ಈ ಟ್ರಯಾಂಗಲ್ ಮಾಡಬಿಲ್ಲ, ತ್ರೀ ಸೈಡ್ಸ್ ಆಫ್ ದ ಟ್ರಯಾಂಗಲ್, ದೆನ್ ದ ಫೋರ್ಸಸ್ ಆರ್ ಇನ್ ಈಕ್ವಿಲಿಬ್ರಿಯಮ್. ಅಂದ್ರೆ ಫೋರ್ಸಸ್ ಏನ್ ಇರ್ತವೆ? ಈಕ್ವಿಲಿಬ್ರಿಯಮ್ ಅಂದ್ರೆ ಇದು ಆಬ್ಜೆಕ್ಟ್ ಓ ಏನೈತೆ, ಇಲ್ಲಿ ಆಬ್ಜೆಕ್ಟ್ ಓ ಈ ರೀತಿ ಮೂವ್ ಆಗುದಿಲ್ಲ. ದಿಸ್ ಇಸ್ ಟ್ರಯಾಂಗಲ್ ಆಫ್ ಫೋರ್ಸ್. ಅಂದ್ರೆ ರೈಟ್ ಸೈಡ್ ಫಿಗರ್ ತಗೊಂಡು ನೀವು ಇಲ್ಲಿ ಹೇಳೋದು, ಸಿ ತ್ರೀ ಫೋರ್ಸಸ್ ಆಕ್ಟಿಂಗ್ ಅಟ್ ಅ ಪಾಯಿಂಟ್ ಆರ್ ರೀಪ್ರೆಸೆಂಟೆಡ್ ಬೈ ದಿ ಟ್ರಯಾಂಗಲ್ ಟೇಕನ್ ಇನ್ ಆರ್ಡರ್, ದೆನ್ ದಿ ಆರ್ ದೆನ್ ದ ಫೋರ್ಸಸ್ ಆರ್ ಇನ್ ಈಕ್ವಿಲಿಬ್ರಿಯಮ್. ಅದರ ರಿವರ್ಸ್ ಹೇಳಿದ್ರೆ, ಇಫ್ ದ ತ್ರೀ ಫೋರ್ಸಸ್ ಆರ್ ಇನ್ ಈಕ್ವಿಲಿಬ್ರಿಯಮ್, ಇಲ್ಲಿ ನೋಡಿ ರಿವರ್ಸ್ ಸ್ಟಾರ್ಟ್ ಮಾಡ್ಯಾವ ನಾವು ಮ್ಯಾಲಿನ್ ಸ್ಟೇಟ್ಮೆಂಟ್ಗೆ, ಇದು ಅಪೋಸಿಟ್ ಉಲ್ಟಾ ಸ್ಟಾರ್ಟ್ ಮಾಡಿವೆ. ಇಫ್ ದ ತ್ರೀ ಫೋರ್ಸಸ್ ಆರ್ ಇನ್ ಈಕ್ವಿಲಿಬ್ರಿಯಮ್, ನೋಡ್ರಿ ಮೂರು ಫೋರ್ಸಸ್, ಒಂದು ಎರಡು ಮೂರು ಫೋರ್ಸಸ್ ಒಂದು ಬಾಡಿ ಓ ಮೇಲೆ ಆಕ್ಟ್ ಮಾಡಿದಾಗ ಓ ಡಿಸ್ಟರ್ಬ್ ಆಗಿಲ್ಲ ಅಂದ್ರೆ ಈಕ್ವಿಲಿಬ್ರಿಯಮ್ ಇರ್ತದೆ, ಎಲ್ಲಿಯೂ ಹೋಗಂಗಿಲ್ಲ, ಒಂದ ಕಡೆ ಇರ್ತದೆ. ಇಫ್ ತ್ರೀ ಫೋರ್ಸಸ್ ಪಿ ಕ್ಯೂ ಆ್ಯಂಡ್ ಆರ್ ಆರ್ ಇನ್ ಈಕ್ವಿಲಿಬ್ರಿಯಮ್, ದೆನ್ ದೇ ಕ್ಯಾನ್ ಫಾರ್ಮ್ ವಾಟ್ ಅ ಟ್ರಯಾಂಗಲ್. ಸೊ ಟ್ರಯಾಂಗಲ್ ಇಂದ ಈ ಕಡೆ ಬಂದ್ವಿ, ಲಾ ಆಫ್ ಟ್ರಯಾಂಗಲ್, ಈ ಕಡೆ ಈಕ್ವಿಲಿಬ್ರಿಯಮ್ ಪೊಸಿಷನ್ಲಿಂದ ಟ್ರಯಾಂಗಲ್ ಮಾಡ್ತಾವ ಅಂತಂದ್ರೆ ಕನ್ವರ್ಸ್ ಲಾ ಆಫ್ ಟ್ರಯಾಂಗಲ್. ಯು ಹ್ಯಾವ್ ಟು ಕ್ಲಿಯರ್ಲಿ ಅಂಡರ್ಸ್ಟ್ಯಾಂಡ್ ವಾಟ್ ದೇ ಡಿನೋಟ್. ನಾರ್ಮಲಿ ಎರಡು ಒಂದ ಅಂತ ಹೇಳ್ತೇವೆ ನಾವು, ಬಟ್ ಇಟ್ಸ್ ಓಕೆ ಫಾರ್ ದ ಟೈಮ್ ಬಿಂಗ್. ಬಟ್ ಫಾರ್ ದ ಡಿ ಸಿ ಟಿ ನಾಲೆಜ್ ಯು ಹ್ಯಾವ್ ಟು ಬಿ ವೆರಿ ಕ್ಲಿಯರ್. ಡಿ ಸಿ ಟಿ ಕೇಳ್ತಾರೆ ಟ್ರಯಾಂಗಲ್ ಆಫ್ ಫೋರ್ಸ್ ಅಂದ್ರೆ, ಇಫ್ ತ್ರೀ ಫೋರ್ಸಸ್ ಆಕ್ಟಿಂಗ್ ಅಟ್ ಅ ಪಾಯಿಂಟ್ ಆರ್ ಫಾರ್ಮಿಂಗ್ ದಿ ಸೈಡ್ಸ್ ಆಫ್ ದಿ ಟ್ರಯಾಂಗಲ್, ದೆನ್ ದ ಫೋರ್ಸಸ್ ಆರ್ ಇನ್ ಈಕ್ವಿಲಿಬ್ರಿಯಮ್ ಅಂತ. ಕನ್ವರ್ಟ್ಸ್ ಅಂದ್ರೆ ಉಲ್ಟಾ ಹೇಳೋದು, ಇಫ್ ದ ಫೋರ್ಸಸ್ ಆರ್ ಇನ್ ಈಕ್ವಿಲಿಬ್ರಿಯಮ್ ದೆನ್ ದೇ ವಿಲ್ ಫಾರ್ಮ್ ದಿ ಸೈಡ್ಸ್ ಆಫ್ ದಿ ಟ್ರಯಾಂಗಲ್. ಸೊ ಯು ಶುಡ್ ಬಿ ಕೇರ್ಫುಲ್ ಇನ್ ಅಂಡರ್ಸ್ಟ್ಯಾಂಡಿಂಗ್ ದಿ ಕ್ವಶನ್. ಸೊ ಅಲ್ಲಿ ನೋಡ್ರಿ, ಪಿ ಬೈ ಎ ಬಿ ಕ್ಯೂ ಬೈ ಬಿ ಸಿ ಆರ್ ಬೈ ಸಿ ಇಸ್ ಈಕ್ವಲ್ ಟು ಕೆ, ಇದು ಕಂಡೀಷನ್ ಫಾರ್ ದ ಟ್ರಯಾಂಗಲ್ ಆಫ್ ಫೋರ್ಸ್. ನಾವು ಲೆಟ್ ಅಸ್ ಗೋ ಫಾರ್ ದಿ ಅನದರ್ ಥಿಂಗ್ ಕಾಲ್ ಲ್ಯಾಮಿಸ್ ಥಿಯರಮ್. ವೆರಿ ಈಸಿ, ಲ್ಯಾಮಿಸ್ ಥಿಯರಮ್ ಹ್ಯಾಸ್ ಇಟ್ಸ್, ಇಟ್ ಈಸ್ ಆಕ್ಚುಲಿ ವಿ ಕನಾಟ್ ಸೇ ದಟ್ ಇಟ್ ಇಸ್ ಇಟ್ ಈಸ್ ಯೂಸ್ ಫಾರ್ ದಿ ಅಡಿಷನ್ ಆಫ್ ದಿ ವೆಕ್ಟರ್ಸ್ ಆಫ್ ಫೋರ್ಸಸ್. ಬರೀ ಪ್ಯಾರಲೋಗ್ರಾಮ್ ಟ್ರಯಾಂಗಲ್ ನಾವು ಅಡಿಷನ್ ಆಫ್ ಇಟ್ಸ್, ಇನ್ನೊಂದು ಪ್ಯಾರಲೋಗ್ರಾಮ್ ಟ್ರಯಾಂಗಲ್ ಆ್ಯಂಡ್ ಲ್ಯಾಮ್ ಇದು ಹೇಳ್ಬೋದು, ಅದು ಪಾಲಿಗಾನ್ ಲಾ ಆಫ್ ಫೋರ್ಸ್. ಆದರೆ ಲ್ಯಾಮಿಸ್ ಥಿಯರಮ್ ಈಕ್ವಿಲಿಬ್ರಿಯಮ್ ಕಂಡೀಷನ್ ಅನ್ನು ತೋರಿಸದೆ. ಸೊ ವಾಟ್ ಇಟ್ ಶೋಸ್ ಹಿಯರ್ ನಾವು, ದಿಸ್ ಇಸ್ ಅನದರ್ ಇಂಪಾರ್ಟೆಂಟ್ ಐಡಿಯಾ ಫಾರ್ ಎಕ್ಸಾಂಪಲ್ ಫಾರ್ ದಿ ಎಕ್ಸಾಮಿನೇಷನ್ ಇಟ್ ಈಸ್ ಯೂಸ್ಫುಲ್. ಓಕೆ, ಇಫ್ ತ್ರೀ ಕೋಪ್ಲನಾರ್ ಫೋರ್ಸಸ್, ಕೋಪ್ಲನಾರ್ ಅಂದ್ರೆ ಒಂದೇ ಪ್ಲೇನಲ್ಲಿ ಆಕ್ಟ್ ಆಗಬೇಕು,
acting at a point keep the forces in equilibrium. Then each force is directly proportional to sine of angle between other two forces. Not right. P Q R ಯಾವುದೋ ಒಂದು ಆಬ್ಜೆಕ್ಟ್ ಓ ಮೇಲೆ ಆಕ್ಟ್ ಮಾಡ್ತಿದ್ರೆ ಆ ಓ ಆಬ್ಜೆಕ್ಟ್ ಎಲ್ಲಿಯೂ ಹೋಗ್ತಿರ್ಲಿಲ್ಲ ಅಂದರೆ ಇಫ್ ಇಟ್ ಈಸ್ ಇನ್ ಈಕ್ವಿಲಿಬ್ರಿಯಮ್ ಕಂಡೀಷನ್ ಅಂದರೆ ಪಿದ ಅಪೋಸಿಟ್ ಏನೈತ್ರಿ ಪಿದ ಅಪೋಸಿಟ್ ಏನೈತೆ ಸೊ ವಿ ಹ್ಯಾವ್ ಆಲ್ಫಾ ಕ್ಯೂ ಅಪೋಸಿಟ್ ಏನೈತ್ರಿ ಬೀಟಾ ಆ್ಯಂಡ್ ಆರ್ ಅಪೋಸಿಟ್ ಏನೈತ್ರಿ ಗ್ಯಾಮಾ ಸೊ ಪಿ ಈಸ್ ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಟು ಸೈನ್ ಆಲ್ಫಾ ಕ್ಯೂ ಈಸ್ ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಟು ಸೈನ್ ಬೀಟಾ R is directly proportional to sine gamma. This is what the meaning of our triangle law of force. Say for example, we will see the condition is given. Il kottar nodre P by sine alpha, Q by sine beta, R by sine gamma is equal to K. Nodre P the opposite alpha is adu P by sine alpha. Q opposite beta, R opposite gamma is equal to K. K ಅಂದರೆ ಕಾನ್ಸ್ಟೆಂಟ್ ಅಂದ್ರೆ ಮೂರು ಆನ್ಸರ್ ಆಲ್ಮೋಸ್ಟ್ ಸೇಮ್ ಬಂದಾಗ ದೆನ್ ಬಾಡಿ ಈಸ್ ಸೆಟ್ ಟು ಬಿ ಇನ್ ಇಕ್ವಿಲಿಬ್ರಿಯಮ್ ಓಕೆ ಸೊ ವಿ ವಿಲ್ ಅಂಡರ್ಸ್ಟ್ಯಾಂಡ್ ದಿ ಅದರ್ ಥಿಂಗ್ಸ್ ಓವರ್ ದೇರ್ ಓಕೆ ಲೆಟ್ ಅಸ್ ಗೋ ಅಹೆಡ್ ವಿತ್ ಪ್ಯಾರಲಲ್ ಫೋರ್ಸಸ್ ಅಂದ್ರೆ ಏನು ಓಕೆ ಪ್ಯಾರಲಲ್ ಫೋರ್ಸಸ್ ಮೀನ್ಸ್ ವಾಟ್ And what is like parallel force and what is unlike parallel forces? Notice. Parallel forces means what? Parallel forces means forces are said to be parallel if their lines of actions are parallel. Parallel forces acting in the same direction are called like parallel. Parallel forces acting in opposite directions are called what? Unlike parallel forces. This is the Lami's theorem. Okay, now we see that what is parallel? Parallel is one direction. Like antandra, eradu arrow one direction. See, parallel antandra nenapittukolli line of action avinirtavu same irtave. Appo one direction illalla same irtave. Adre one direction torisidre like parallel, opposite direction torisidre unlike parallel forces. That's what we understand. Now, what is moment of force, which is important? Moment of force andre yenri correct agi definitions first nodkolri that is because we want the formula out of that, but early we can just take some little explanation out of it. Okay, when a body is fixed at one end and the force is used at the other end, the body rotates. This rotational effect produces the force is called moment of force. For example, ಒಂದು ಬಾಡಿ ಐತಿ ನೋಡ್ರಿ ಇದು ಹಿಂಗೆ ಒಂದು ಬಾಡಿ ಐತೆ ಅಂತ ತಿಳ್ಕೊಳ್ರಿ ಈಗ ಇದು ಫಿಕ್ಸ್ಡ್ ಪೊಸಿಷನ್ಗೆ ಇಟ್ಕೊಳ್ಳೋದು ಹಿಂಗೆ ಏನ್ರಿ ಇಲ್ಲಿಂದ ಮತ್ತೊಂದು ಫೋರ್ಸ್ ಆ್ಯಕ್ಟ್ ಮಾಡಿದೆ ಅಂತ ತಿಳ್ಕೊಳ್ರಿ ದೆನ್ ದ ಬಾಡಿ ರೊಟೇಟ್ಸ್ ಲೈಕ್ ದಿಸ್ ವೆನ್ ದ ಬಾಡಿ ರೊಟೇಟ್ಸ್ ಇಟ್ ಪ್ರೊಡ್ಯೂಸಸ್ ಇಟ್ ಗಿವ್ಸ್ ದಿ ರೊಟೇಟಿಂಗ್ ಎಫೆಕ್ಟ್ ಆಫ್ ದ ಬಾಡಿ ಸೊ ವಿ ಕಾಲ್ ಇಟ್ ಆಸ್ ವಾಟ್ ದ ಬಾಡಿ ರೊಟೇಟ್ಸ್ ದೆನ್ ದಟ್ ರೊಟೇಷನಲ್ ಎಫೆಕ್ಟ್ ಇದು ನೆನಪಿಟ್ಕೊಳ್ಬೇಕು ಮೊಮೆಂಟ್ ಆಫ್ ಫೋರ್ಸ್ ಅಂದ್ರೆ ಏನ್ರಿ The rotational effect produced by the force on the body is called moment of force or innondadakke enanta helthara torque anta helthara it is called what a torque ee kannadadalli naavu artha maadkolana yavado andru ondu object exactly adra mele ondu force apply aadre adu enagutade body rotate aagbeku rotate aadaga aa force ge aa rotating effect enide ಅದಕ್ಕೆ ಏನಂತೀವಿ ನಾವು ಟಾರ್ಕ್ ಅಂತೀವಿ ಅಥವಾ ಮೊಮೆಂಟ್ ಆಫ್ ಫೋರ್ಸ್ ಅಂತ ಹೇಳ್ತೀವಿ ಫಾರ್ ಎಕ್ಸಾಂಪಲ್ ಸಮ್ಟೈಮ್ಸ್ ನಾವು ಬುಕ್ ತಿರುಗಿಸ್ತೀವಿ ಕರೆಕ್ಟ್ ಆಗಿ ಫಿಂಗರ್ ಮೇಲೆ ಇಟ್ಕೊಂಡು ಬುಕ್ ತಿರುಗಿಸ್ತೀವಿ ಸೊ ಅದಕ್ಕೆ ನಾವೇನಂತೀವಿ ಟಾರ್ಕ್ ಎಂಬುದಾಗಿ ಹೇಳ್ತೇವೆ ಸೊ ಟಾರ್ಕ್ ಈಸ್ ಮೆಜರ್ಡ್ ಆಸ್ ಅ ಪ್ರಾಡಕ್ಟ್ ಆಫ್ ಸಿ ಫಾರ್ಮುಲಾ ನೋಡ್ಕೊಳ್ರಿ ಟಾರ್ಕ್ ಅಂತಂದ್ರೆ ಏನು ಟಾರ್ಕ್ ಈಸ್ ಮೆಜರ್ಡ್ ಆಸ್ ದಿ ಪ್ರಾಡಕ್ಟ್ ಆಫ್ ಫೋರ್ಸ್ ಅಂಡ್ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಫ್ರಾಮ್ ದ ಪಾಯಿಂಟ್ ಆಫ್ ರೊಟೇಷನ್ ಎಕ್ಸಾಂಪಲ್ ನೋಡ್ರಿ ಮೊಮೆಂಟ್ ಆಫ್ ಫೋರ್ಸ್ ಅಂದ್ರೆ ಏನ್ರಿ ಮೊಮೆಂಟ್ ಆಫ್ ಫೋರ್ಸ್ ಫಾರ್ಮುಲಾ ಏನಿತ್ತು ಎಫ್ ಇನ್ ಟು ಡಿ ಎಫ್ ಅಂತಂದ್ರೆ ಇದು ಎಫ್ ಫೋರ್ಸ್ ಅಂದ್ರೆ ಇಲ್ಲಿ ಕೆಳಗೆ ಏನು ಫೋರ್ಸ್ ಹಾಕ್ಯಾವಲ್ಲ ದಿಸ್ ಇಸ್ ಫೋರ್ಸ್ ಆ್ಯಂಡ್ ಡಿ ಅಂದರೆ ಇಲ್ಲಿಂದ ಇಲ್ಲೇ ಡಿಸ್ಟೆನ್ಸ್ ಎಫ್ ಇನ್ ಟು ಡಿ ದಿಸ್ ಇಸ್ ವಾಟ್ ವಿ ಅಂಡರ್ಸ್ಟ್ಯಾಂಡ್ ಸೊ ವಿ ಹ್ಯಾವ್ ಟು ಬಿ ಕ್ಲಿಯರ್ ಇನ್ ಅಂಡರ್ಸ್ಟ್ಯಾಂಡಿಂಗ್ ವಾಟ್ ಎಕ್ಸಾಕ್ಟ್ಲಿ ದಿ ಐಡಿಯಾ ಈಸ್ ಆಲ್ ಅಬೌಟ್ ಓಕೆ ಲೆಟ್ ಅಸ್ ನಾವು ಗೋ ಫಾರ್ ಕಪಲ್ ಮೀನ್ಸ್ ವಾಟ್ ಕಪಲ್ ಅಂದರೆ ಟೂ ಈಕ್ವಲ್ ಆ್ಯಂಡ್ ಅನ್ಲೈಕ್ ಪ್ಯಾರಲಲ್ ಫೋರ್ಸಸ್
ನಾಟ್ ಆಕ್ಟಿಂಗ್ ಅಲಾಂಗ್ ದ ಸೇಮ್ ಡೈರೆಕ್ಷನ್ ಕಾನ್ಸ್ಟಿಟ್ಯೂಟ್ಸ್ ಎ ಕಪಲ್ ಅಂತ ಹೇಳ್ತೇವೆ. ನಾವು ಸೇ ಹಿಯರ್ ವಿ ಕ್ಯಾನ್ ಟೇಕ್ ಒನ್ ನೈಸ್ ಎಕ್ಸಾಂಪಲ್ ಇಸ್ ದೇರ್. ಸಿ ಐ ಕ್ಯಾನ್ ಜಸ್ಟ್ ಪುಟ್ ಇಟ್ ಆನ್ ದಿ ಆರೋ. ಟೂ ಈಕ್ವಲ್ ಆ್ಯಂಡ್ ಅಪೋಸಿಟ್, ಸಪೋಸ್ ಈಗ ಒಂದು ಹಿಂಗೆ ಬಾಡಿ ಇತ್ತಂತೀವಿ ಕೊಡ್ರಿ, ಈ ಬಾಡಿ ಮೇಲೆ ಅಪೋಸಿಟ್ ಟೂ ಈಕ್ವಲ್ ಆ್ಯಂಡ್ ಅಪೋಸಿಟ್ ಫೋರ್ಸಸ್, ಈ ಫೋರ್ಸು ಈ ಫೋರ್ಸ್, ಟೂ ಈಕ್ವಲ್ ಆ್ಯಂಡ್ ಅಪೋಸಿಟ್ ಫೋರ್ಸಸ್ ಆ್ಯಕ್ಟಿಂಗ್ ಆನ್ ಎ ಬಾಡಿ ಆ್ಯಟ್ ದಿ ಟೂ ಎಂಡ್ಸ್ ಆಫ್ ದಿ ಬಾಡಿ ಆ್ಯಂಡ್ ಪ್ರೊಡ್ಯೂಸಸ್ ದ ರೊಟೇಟಿಂಗ್ ಎಫೆಕ್ಟ್ ಆನ್ ದಿ ಬಾಡಿ, ದೇ ಆರ್ ನಾಟ್ ಅಲಾಂಗ್ ದ ಸೇಮ್ ಡೈರೆಕ್ಷನ್, ಕಾನ್ಸ್ಟಿಟ್ಯೂಟ್ಸ್ ಎ ಕಪಲ್. ಏನಂತ ಹೇಳ್ತೀವಿ, ಎರಡು ಈಕ್ವಲ್ ಫೋರ್ಸ್ ಯಾವುದೋ ಒಂದು ಬಾಡಿ ಮೇಲೆ ಎರಡೂ ಎಂಡಿಗೆ ಅಪೋಸಿಟ್ ಡೈರೆಕ್ಷನ್ಲಿಂದ ಆ್ಯಕ್ಟ್ ಮಾಡಿದ್ರೆ ಅದಕ್ಕೆ ಏನಂತ ಹೇಳ್ತೀವಿ ನಾವು, ಕಪಲ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಇಫ್ ಯು ವಾಂಟ್ ಟು ಟೇಕ್ ಎ ಸ್ಟೇರಿಂಗ್ ಆಫ್ ದಿ ವೆಹಿಕಲ್, ವೆಹಿಕಲ್ ಡ್ರೈವ್ ಮಾಡ್ತಿರಲ್ಲ, ಡ್ರೈವಿಂಗ್ ಮಾಡುವಾಗ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ನಾವು ನೋಡ್ತೇವೆ, ಟರ್ನ್ ಮಾಡುವಾಗ ರೈಟ್ ಹ್ಯಾಂಡ್ ಒಂದು ಕಡೆ ಜಗ್ತಿರ್ತಾರೆ, ಅಷ್ಟೇ ಫೋರ್ಸ್ಲಿಂದ ಲೆಫ್ಟ್ ಹ್ಯಾಂಡಲಿಂದ ಪುಷ್ ಮಾಡ್ತಿರ್ತೀವಿ, ಅದಕ್ಕೆ ಕಪಲ್ ಅಂತ ಹೇಳ್ತೀವಿ. ಕಪಲ್ ಯಾಕಂದರೆ ಕಪಲ್ ಅಂದರೆ ಎರಡು. ಸೊ ಎರಡು ಈಕ್ವಲ್ ಮತ್ತು ಅನ್ಲೈಕ್, ಅನ್ಲೈಕ್ ಅಂದರೆ ಅಪೋಸಿಟ್ ಡೈರೆಕ್ಷನ್ ಬಾಡಿ ಮೇಲೆ ಅಪ್ಲೈ ಮಾಡಿದರೆ ಆ ಬಾಡಿ ರೊಟೇಟ್ ಆದರೆ ಅದಕ್ಕೆ ಕಪಲ್ ಅಂತ ಹೇಳ್ತೀವಿ. ಎಕ್ಸಾಂಪಲ್ ಏನಂತ ಹೇಳ್ಬೋದು ನಾವು, ಸ್ಟೀರಿಂಗ್ ಅಥವಾ ಏನಾಯಿತು ಟ್ಯಾಪ್, ಟ್ಯಾಪ್ ಇರ್ತದೆ, ನಳ ಇರ್ತದಲ್ಲ, ನಳ ಕರೆಕ್ಟಾಗಿ ಫಿಂಗರ್ನೇನು ಅಪೋಸಿಟ್ ಡೈರೆಕ್ಷನ್ ಮೂವ್ ಆದರೆ, ಆಮೇಲೆ ಟೂ ವೀಲರ್ ಹ್ಯಾಂಡಲ್ ಇರ್ತೈತಿ, ಎಲ್ಲರೂ ಟರ್ನ್ ಮಾಡಬೇಕಂದ್ರೆ ಏನು ಮಾಡ್ಬೇಕು ನಾವು, ರೈಟ್ ಹ್ಯಾಂಡ್ ಸೈಡ್ ಒಂದು ಕಡೆ ಡೈರೆಕ್ಷನಿಗೆ ಪುಲ್ ಮಾಡುವಾಗ ಲೆಫ್ಟ್ ಹ್ಯಾಂಡ್ ಅಷ್ಟೇ ಪುಲ್ ಮಾಡ್ತೇವೆ. ಈಕ್ವಲ್ ಆ್ಯಂಡ್ ಅಪೋಸಿಟ್, ದ್ಯಾಟ್ ಈಸ್ ಕಾಲ್ಡ್ ವಾಟ್ ಅ ಕಪಲ್. ಇಟ್ ಇಸ್ ವೆರಿ ಕ್ಲಿಯರ್ ದ್ಯಾಟ್ ಐ ಆಮ್ ಟ್ರೈಂಗ್ ಟು ಶೇರ್ ವಿತ್ ಯು. ಒನ್ಸ್ ವಿ ಗೆಟ್ ಎ ಚಾನ್ಸ್ ಆಫ್ ಕ್ಲಾಸ್ ರೂಮ್ ಟೀಚಿಂಗ್ ಯು ವಿಲ್ ಎಂಜಾಯ್, ಯು ವಿಲ್ ಹ್ಯಾವ್ ಲಾಟ್ಸ್ ಆಫ್ ಎಕ್ಸಾಂಪಲ್ಸ್ ಆನ್ ದಿಸ್. ಮೂಮೆಂಟ್ ಆಫ್ ಎ ಕಪಲ್ ನೆನಪಿಟ್ಕೊಂಬಿಡಿ, ಮೊಮೆಂಟ್ ಆಫ್ ಎ ಕಪಲ್ ಅಂದರೆ ರೊಟೇಟಿಂಗ್ ಎಫೆಕ್ಟ್ ಆಫ್ ಇಸ್ ಕಾಲ್ಡ್ ದ ಮೊಮೆಂಟ್ ಆಫ್ ಎ ಕಪಲ್. ಎಷ್ಟು ರೊಟೇಟಿಂಗ್ ಎಫೆಕ್ಟ್ ನೆನಪಿಟ್ಕೊಳ್ಳಿ, ಹೌ ಮಚ್ ರೊಟೇಟಿಂಗ್ ಎಫೆಕ್ಟ್, ಅದಕ್ಕೆ ಟೋ ಅಂತಿದ್ದೀವಿ. ಟೋ ಈಸ್ ಈಕ್ವಲ್ ಟು ಎಫ್ ಇನ್ ಟು ಡಿ, ಅದ್ರದ ಎಸ್ ಐ ಯೂನಿಟ್ ಏನೈತೆ, ನ್ಯೂಟನ್ ಮೀಟರ್. ಡಿಫ್ರೆನ್ಸ್ ಏನೈತಿ ಮೊಮೆಂಟ್ ಆಫ್ ಎ ಕಪಲ್ ಮೊಮೆಂಟ್ ಆಫ್ ಎ ಫೋರ್ಸ್, ಮೊಮೆಂಟ್ ಆಫ್ ಎ ಫೋರ್ಸ್ ಅಲ್ಲಿ ಒಂದೇ ಫೋರ್ಸ್ ಇರ್ತದೆ, ಮೊಮೆಂಟ್ ಆಫ್ ಎ ಕಪಲಿಗೆ ಏನಿರ್ತವೆ ಎರಡು ಫೋರ್ಸಸ್ ಅಪೋಸಿಟ್ ಆ್ಯಕ್ಟ್ ಆಗಿರ್ತವೆ, ಮತ್ತು ಡಿಸ್ಟೆನ್ಸ್ ಟೋಟಲ್ ಡಿಸ್ಟೆನ್ಸ್ ತೊಗೊಂತೀವಿ, ಮೊಮೆಂಟಲ್ಲಿ ಸೆಂಟ್ರ್ ಪಾಯಿಂಟ್ಲಿಂದ ಅಷ್ಟೇ ಡಿಸ್ಟೆನ್ಸ್ ತೊಗೊಳ್ತೀವಿ. ಆದರೆ ಕಪಲ್ಗೆ ಮೊಮೆಂಟ್ ಆಫ್ ದ ಕಪಲಿಗೆ ಎರಡು ಫೋರ್ಸಸ್ ಏನು ಕಪಲ್ ಫೋರ್ಸಸ್ ಇರ್ತಾವೆ ಅದ್ರ ನಡುವಿನ ಡಿಸ್ಟೆನ್ಸ್ ಟೋಟಲ್ ಡಿಸ್ಟೆನ್ಸ್ ತೊಗೊಳ್ತವೆ, ಅದಕ್ಕೆ ಮೊಮೆಂಟ್ ಆಫ್ ಎ ಕಪಲ್ ಅಂತ ಹೇಳ್ತೀವಿ. ಓಕೆ, ಸೊ ವರ್ಕ್ ಡನ್ ಬೈ ಎ ಕಪಲ್ ಈಸ್ ಆ್ಯಕ್ಚುಲಿ ಗಿವನ್ ಬೈ ವಾಟ್ ಟೂ ಪೈ ಸಿ ಟೂ ಪೈ ಎಂಡ್ ಸಿ ಆ್ಯಂಡ್ ಎನ್ ಇಂಡಿಕೇಟ್ಸ್ ದ ನಂಬರ್ ಆಫ್ ರೊಟೇಷನ್ ಪರ್ ಸೆಕೆಂಡ್ಸ್ ಆ್ಯಂಡ್ ದ ಮೊಮೆಂಟ್ ಆಫ್ ದ ಕಪಲ್ ಅಬೌಟ್ ಎ ಪಾಯಿಂಟ್ ಈಸ್ ಇಂಡಿಪೆಂಡೆಂಟ್ ಆಫ್ ದ ಪೊಸಿಷನ್ ಆಫ್ ದ ಪಾಯಿಂಟ್. ಇವೆಲ್ಲ ಬೈಪಾರ್ಟ್ ಮಾಡಬೇಕಷ್ಟೇ, ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ ಇವು ಇವು ಆ್ಯಸ್ ಯೂಶ್ವಲ್ ಕ್ಲಾಸಿಗೂ ಬೇಕಾಗಿಲ್ಲ, ಬಟ್ ಕೇಳ್ತಾರ್ರಿ. ವರ್ಕ್ ಡನ್ ಬೈ ಕಪಲ್ ಫಾರ್ಮ್ಯುಲಾ ಕೊಡ, ಟೂ ಪಾಯ್ ಎನ್ ಸಿ, ಪಾವರ್ ಅಂದರೆ ಟೂ ಪಾಯ್ ಸಿ ಎನ್, ಅಥವಾ ಏನೈತೆ ಮೊಮೆಂಟ್ ಆಫ್ ದ ಕಪಲ್ ಅಬೌಟ್ ಪಾಯಿಂಟ್ ಈಸ್ ಇಂಡಿಪೆಂಡೆಂಟ್ ಆಫ್ ದ ಪೊಸಿಷನ್ ಆಫ್ ದಿ ಕಪಲ್. ಓಕೆ, ನಾವು ಲಾಸ್ಟ್, ಈಗ ಲಾಸ್ಟ್ ಚಾಪ್ಟರ್ ಆಲ್ಮೋಸ್ಟ್ ಡೆಡ್ ಎಂಡಿಗೆ, ಕಂಡೀಷನ್ಸ್ ಆಫ್ ದಿ ಇಕ್ವಿಲಿಬ್ರಿಯಂ. ಯಾವುದು ಬಾಡಿ ಇಕ್ವಿಲಿಬ್ರಿಯಂ ಅಂದರೆ ಬ್ಯಾಲೆನ್ಸ್ಡ್ ಕಂಡೀಷನ್, ಒಂದು ವ್ಯಕ್ತಿ ಬ್ಯಾಲೆನ್ಸ್ಡ್ ಕಂಡೀಷನ್ ಏನು ನಡೀಬೇಕಂತಂದರೆ ಯಾವ ಕಂಡೀಷನ್ಸ್ ಆತನ ಮೇಲೆ ಇರಬೇಕು, ಅಥವಾ ಒಂದು ಆಬ್ಜೆಕ್ಟ್ ಎಲ್ಲಿಯೂ ಅಳಗ್ಯಾಡಂಗಿಲ್ಲ, ಅದನ್ನು ಒಂದು ಸ್ಟೇಬಲ್ ಪೊಸಿಷನ್ ಹೇಗಿರಬೇಕಂದ್ರೆ, ಇಫ್ ದ ಬಾಡಿ ಇಸ್ ಸೆಟ್ ಟು ಬಿ ಇನ್ ಇಕ್ವಿಲಿಬ್ರಿಯಂ, ವಾಟ್ ಆರ್ ದ ತ್ರೀ ಕಂಡೀಷನ್ಸ್ ಫಾರ್ ನಾಟ್ ಟು ಪ್ರೊಡ್ಯೂಸ್ ಟ್ರಾನ್ಸ್ಲೇಷನ್ ಮೋಷನ್, ದ ಅಲ್ಜಿಬ್ರಿಕ್ ಸಮ್ ಆಫ್ ದ ಫೋರ್ಸಸ್ ಈಕ್ವಲ್ ಟು ಜೀರೋ. ನೆನಪಿಟ್ಕೊಳ್ರಿ, ಅಲ್ಜಿಬ್ರಿಕ್ ಸಮ್ ಆಫ್ ದಿ ಫೋರ್ಸಸ್, ಇದನ್ನೇನಪಿಟ್ಕೋಬೇಕು, ಅಲ್ಜಿಬ್ರಿಕ್ ಸಮ್ ಆಫ್ ದ ಫೋರ್ಸಸ್ ಈಕ್ವಲ್ ಟು ಜೀರೋ ಅಂದ್ರೆ ಟೋಟಲ್ ಫೋರ್ಸ್ ಅದ್ರ ಮೇಲೆ ಇರ್ಬೇಕು, ಜೀರೋ ಇರ್ಬೇಕು. ಒಂದು ಮನುಷ್ಯ ಏನು ಮಾಡ್ತಾನೆ, ಚೇರ್ ಮೇಲೆ ಕುಂತಿರ್ತಾನೆ ಅಂತ ತಿಳ್ಕೊಳ್ರಿ, ಗ್ರಾವಿಟೇಷನಲ್ ಫೋರ್ಸ ಕೆಳಗಡೆ ಜಾಗ್ತದೆ, ಹಿಂದೆ ರೆಸ್ಟ್ ಮಾಡುವಾಗ ರೆಸ್ಟಿಂಗ್ ಏನಿರ್ತದೆ ಅದು ಮುಂದುದುಗಿಸ್ತದೆ. ಸೊ ದೇರ್ ಆರ್ ಸೋ ಮೆನಿ ಫೋರ್ಸಸ್ ಆ್ಯಕ್ಟಿಂಗ್ ಆನ್ ದ್ಯಾಟ್ ಪರ್ಸನ್, ಬಟ್ ಆಲ್ ದ ಫೋರ್ಸಸ್ ಆ್ಯಡ್ ಮಾಡಿದರೆ ಈಕ್ವಲ್ ಟು ಜೀರೋ ಬರಬೇಕು. ಅಥವಾ ಇನ್ನೊಂದು ಕೂಡ ನಾವು ಹೇಳ್ಬೋದು ಏನಂದರೆ, ಫಾರ್ ಎಕ್ಸಾಂಪಲ್ ನಮ್ಮ ಬಾಡಿ ಹಿಂಗೈತೆ ಅಂತ ತಿಳ್ಕೊಳ್ರಿ, ಈ ಕಡೆ ಒಂದು ಎರಡು ಮೂರು ಫೋರ್ಸ್ ಆ್ಯಕ್ಟ್ ಆಗತ್ತೋ ಅಂತ ತಿಳ್ಕೊಳ್ರಿ, ಅಪೋಸಿಟ್ ಡೈರೆಕ್ಷನ್ ಇವು ಮೂರು, ಆಮೇಲೆ ಎರಡು ಅಪೋಸಿಟ್ ಡೈರೆಕ್ಷನ್ ಆ್ಯಕ್ಟ್ ಆಗತ್ತೋ ಅಂತ ತಿಳ್ಕೊಳ್ರಿ. ಇವು ಮೂರದು ಆ್ಯಡ್ ಮಾಡಿದ್ರೆ ಪ್ಲಸ್ ಇವು ಎರಡರದ್ದು ಆ್ಯಡ್ ಮಾಡಿದ್ರೆ ಎರಡೂ ಸೇಮ್ ಇರಬೇಕು. ಸೊ ಅಪೋಸಿಟ್ ಫೋರ್ಸಸ್ ಶುಡ್ ಬಿ ಸೇಮ್. ಫಾರ್ ನಾಟ್ ಟು ಪ್ರೊಡ್ಯೂಸ್ ರೊಟೇಷನಲ್ ಮೋಷನ್, ದ ಅಲ್ಜಿಬ್ರಿಕ್ ಸಮ್ ಆಫ್ ದ ಮೊಮೆಂಟ್ಸ್ ಆಫ್ ಫೋರ್ಸಸ್ ಈಸ್ ಈಕ್ವಲ್ ಟು ಜೀರೋ. ಇದು ತೆಗೆದಾಕ್ಬಿಡ್ರಿ,
this is an extra thing that we got it. So this third point is not there. So we can say, for not to produce rotational motion, the algebraic sum of the moments, algebraic sum of the moments of forces should be equal to zero. ಎರಡು ಕಂಡೀಷನ್ ಹೇಳ್ರಿ ಅಂದ್ರೆ ಕಾಲ್ಡ್ ಮೋಸ್ಟ್ ನಾವು ಏನನ್ನ ಹೇಳ್ಬೋದು, ಒಂದು ಬಾಡಿ ಸ್ಟೇಬಲ್ ಕಂಡೀಷನ್ ಆಗಿರಬೇಕು, ಎಲ್ಲಿಯೂ ಅಲಗಾಡಬಾರ್ದು. ಎರಡು ಕಂಡೀಷನ್ ಇದಾವೆ. ಒಂದು ಟೋಟಲ್ ಫೋರ್ಸ್ ಅದ್ರ ಮೇಲೆ ಏನು ಅಪ್ಲೈ ಮಾಡಿರ್ತೀವಿ ಅದ್ರ ಜೀರೋ ಇರಬೇಕು. ಟೋಟಲ್ ಮೊಮೆಂಟ್ಸ್ ಆಫ್ ಫೋರ್ಸ್ ಏನು ಇರ್ತೈತಿ ಅದು ಜೀರೋ ಇರಬೇಕು. ಇನ್ ಇಂಗ್ಲೀಷ್ ಐ ವುಡ್ ಲೈಕ್ ಟು ಸೇ, ವಾಟ್ ಆರ್ ದ ಕಂಡೀಷನ್ಸ್ ಆಫ್ ದಿ ಇಕ್ವಿಲಿಬ್ರಿಯಮ್ ಆಫ್ ದಿ ಬಾಡಿ? ದ ಟೋಟಲ್ ಫೋರ್ಸಸ್ ಆಕ್ಟಿಂಗ್ ಆನ್ ದ ಬಾಡಿ ಶುಡ್ ಬಿ ಈಕ್ವಲ್ ಟು ಜೀರೋ, ಆ್ಯಂಡ್ ದಿ ಅಲ್ಜಿಬ್ರಿಕ್ ಸಮ್ ಆರ್ ದ ಟೋಟಲ್ ಅಡಿಷನ್ ಆಫ್ ಆಲ್ ದಿ ಮೊಮೆಂಟ್ಸ್ ಆಫ್ ದ ಫೋರ್ಸ್ ಆನ್ ದಟ್ ಬಾಡಿ ಶುಡ್ ಬಿ ಈಕ್ವಲ್ ಟು ಜೀರೋ. ಸೊ ಸ್ಟೂಡೆಂಟ್ಸ್, ಐ ಹೋಪ್ ದ ಥಿಂಗ್ಸ್ ಆರ್ ಕ್ಲಿಯರ್. ಟು ಮೈ ನಾಲೆಜ್ ಫಾರ್ ದಿಸ್ ಯೂನಿಟ್ ಒನ್ ಸಮ್ ಆಫ್ ದ ಥಿಯರಿ ಥಿಂಗ್ಸ್ ವಿ ಹ್ಯಾವ್ ಕಂಪ್ಲೀಟೆಡ್ ಇನ್ ದಿಸ್ ಚಾಪ್ಟರ್. ಓಕೆ, ಸೊ what you should say, another thing, another one picture is there. Moment of a force depends on what? Yadra mele depend anta nodutive. The position of a point about which the moment is calculated, the direction of the force, the magnitude of kethara. Ee force, moment of the force yadra mele depend. Yadra mele depend anta keladaga, say, three points you have to remember. Okay, so first one I have told you. Second one, the direction of the force. Third one, the magnitude of the force. Bar part madre, if the force ega next few of the things that we will try to understand, and we will try to complete the things. Ega, if a force rotates in the anti clockwise direction, we will call it as what? A positive moment. Clockwise direction, negative moment. Okay, if the moment of the force is positive, then the body moves in anti-clockwise, and when it's negative, the body moves in clockwise direction. If a force produces clockwise rotation, then it is called negative moment. All this you have to bad. I will try to tell you. Body ondu mele adar mele ondu moment of force hakidvi clockwise antandre clock hang move aagtadri clock the idu yen move hang move aagtadala aa direction ne hogudadra body, that is called what? Positive moment. Anti-clockwise idre positive moment, and clockwise idre negative moment. Idu eradu nenapittukolri. Anti-clockwise, clockwise, that is important. See, you have to remember all these factors. See, it is anti-clockwise when it is negative, and say positive. See, anti-clockwise idre positive antivi, and clockwise idre enantivi, clockwise direction idre negative antivi. ಇನ್ನೊಮ್ಮೆ ಹೇಳ್ತೀನಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇಫ್ ದ ಬಾಡಿ ಮೂವ್ಸ್ ಇನ್ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್, ಇಟ್ ಇಸ್ ಪಾಸಿಟಿವ್. ಕ್ಲಾಕ್ ವೈಸ್ ಇದ್ರೆ ನೆಗೆಟಿವ್. ಬೇರೆ ಎಲ್ಲವನ್ನ ಸ್ವಲ್ಪ ನೋಟ್ ಮಾಡ್ಕೋಬೇಕು, ಬಾ ಪಟ್ ಮಾಡ್ಬೇಕು. ಕೆಲವೊಮ್ಮೆ ಅವು ಒನ್ ಆಬ್ಜೆಕ್ಟಿವ್ ಕ್ವಶನ್ಸ್ ಇರ್ತಾವೆ, ಕ್ವಶನ್ಸ್ನ ತೋರಿಸ್ತೇನೆ ಆಮೇಲೆ ನಿಮ್. ಬಟ್ ಇವೆಲ್ಲ ಥಿಯರಿ ಇದಾವೆ, ಥಿಯರಿ ವರ್ಕ್ ಮಾಡ್ಬೇಕ್ರಿ, ಅದರ್ವೈಸ್ ಯು ವಿಲ್ ನಾಟ್ ಅಂಡರ್ಸ್ಟ್ಯಾಂಡ್. ಓಕೆ, ಸೊ ಥ್ಯಾಂಕ್ ಯು. All the best for your theory exams. You keep working on. Amele jaasti idre mele stress thogolbeadri. Ella material anna neevu manneyalli adanna store maadi ittkolri, and ivunna neevu theory odbeku. Matte ide final alla, idralli idu 20-25% nan helirudu. Idr hinde objective questions idavu, question papers idave, solutions hang maadbeku, amele problems hang maadbeku, yav riti ಅದನ್ನು ಸ್ಟಡಿ ಮಾಡಬೇಕು. ದ್ಯಾಟ್ ಆಲ್ ವಿ ವಿಲ್ ಎಕ್ಸ್ಪ್ಲೇನ್ ಇನ್ ದ ಫ್ಯೂಚರ್. ಟೈಮ್ ಸಿಕ್ಕರೆ, ಒಂದು ವೇಳೆ ಗೌರ್ಮೆಂಟ್ ಅವ್ರು ಅಲೌ ಮಾಡಿದರೆ, ಕೊರೋನಾ ವೈರಸ್ ಎಫೆಕ್ಟ್ ಜಾಸ್ತಿ ಇರಲಿಲ್ಲ ಅಂತಂದರೆ, ನಮಗೆ ಅವ್ರು ಅಲೌ ಮಾಡಿದರೆ 100% ಕ್ಲಾಸ್ ರೂಮಲ್ಲಿ ನಿಮಗೆ ನಾವು 100% ಆಗಿ ಬೆಸ್ಟ್ ಕ್ವಾಲಿಟಿಯನ್ನ ನಿಮಗೆ ನಾವು ಟೀಚ್ ಮಾಡ್ತೇವೆ. ಒಂದು ವೇಳೆ ಆಗಲಿಲ್ಲ ಅಂದರೂ ಕೂಡ ಥ್ರೂ ದ ವಿಡಿಯೋ ಕ್ಲಾಸಸ್ ವಿ ವಿಲ್ ಸಿ ದಟ್ ವಿ ವಿಲ್ ರೀಚ್ ಯು. ಸಮಥಿಂಗ್ ಈಸ್ ಬೆಟರ್ ದೆನ್ ನಥಿಂಗ್, ಬಟ್ ವಿ ಪ್ರಾಮಿಸ್ ದಟ್ ಆನ್ ದ ಐದರ್ ಸೈಡ್. If we have got 10th rank last time, this time we will try to get within 10th, and we will try to get all of you the best of the college that you